वंदिं विधिभव महेन्द्रादिवृंदारकेन्द्रैः व्यक्तं व्याप्तं स्वगुणगणतो देशतः कालतश्च भूताविद्यं सुखचितिमयैर्मङ्गलैर्युक्तमङ्गैः स्वानाथिन्नो विदधदधिकं ब्रह्मनारायणाख्यम् उषारत्नं भुवनवलयस्याखिलाश्चर्यरत्नं लीलारत्नं जलधिदुहितुर्देवता मौलिरत्नं चिन्तारत्नं जगति भजतां सत्सरोजद्युरत्नं कौसल्यायालसतु ममहरं मण्डले पुत्ररत्नम् आपादमौलिपर्यन्तं गुरूणामाकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः नारायणं नमस्कृत्य नरं चैव नरोत्तमं देवीं सरस्वतीं व्यासं ततो जयमुदीरयेत् यद्योगिभिर्भवभयार्थिविनाशयोग्यम् आसाद्यवन्दितमतीव विविक्तचित्तैः तद्वः पुनातु हरिपादसरोजयुग्मम् आविर्भवत्क्रम विलंघित भूर्भुवस्वः पायात्सव सकलकल्मष भेद दक्षः क्षीरोदकुक्षिपणिभोग विनिमिष्टमूर्तिः श्वासावधूत सलिलोत्कलिकाकरालः सिन्धुप्रनृत्यमिव यस्य करोति संज्ञाते ಶ್ರೀ ಹರಿವಾಯುಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಮರ್ಪಿಸಿ ಮಾರ್ಕಂಡೇಯ ಪುರಾಣದ ಸಾರ ಸಂಗ್ರಹಾನುವಾದವನ್ನು 2 ದಿವಸಗಳಲ್ಲಿ ಮಾಡುವ ಪ್ರಯತ್ನ ಮಾಡ್ತಾ ಇದ್ದೇವೆ. ವಿಘ್ನೇಶ್ವರ ಅಂತರ್ಯಾಮಿ ಅಧ್ವಾಂತರ್ಗತ ವಿಶ್ವಂಭರಾಭಿನ್ನ ಲಕ್ಷ್ಮೀ ನರಸಿಂಹದೇವರು ನಿರ್ವಿಘ್ನವಾಗಿ ಇದನ್ನು ನಡೆಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೆ. ತಪಸ್ವಾಧ್ಯಾಯ ನಿರತಂ ಮಾರ್ಕಂಡೇಯಂ ಮಹಾಮುನಿಂ ವ್ಯಾಸ ಶಿಷ್ಯೋ ಮಹಾತೇಜಃ ಜೈಮಿನಿಃ ಪರ್ಯಪೃಚ್ಛತ. ಒಮ್ಮೆ ಜೈಮಿನಿ ಋಷಿಗಳು ಮಾರ್ಕಂಡೇಯ ಋಷಿಗಳಲ್ಲಿ ಬಂದು 4 ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಮೊದಲನೇದಾಗಿ, ಪರಮಾತ್ಮ ಯಾವ ಗುಣಬಂಧನವೂ ಕೂಡ ಇಲ್ಲದೆ ಇದ್ದವನು, ಅಂಥವನು ಗುಣಬದ್ಧರಾದ ಜೀವರಂತೆ ಯಾಕೆ ಭೂಮಿಯಲ್ಲಿ ಜನಿಸ್ತಾನೆ? ವಸುದೇವ ದೇವಕಿಯರ ಮಗನಾಗಿ ಹುಟ್ಟಿದ, ಅವನಿಗೇನು ಗುಣಬಂಧ ಇಲ್ಲ. ಗುಣಬದ್ಧರಾದವರು ಪುನಃ ಪುನಃ ಜನ್ಮ ಪಡೀತಾರೆ. ಪರಮಾತ್ಮನಾದವನು ಯಾಕೆ ಮನುಷ್ಯನಾಗಿ ವಸುದೇವ ದೇವಕಿಯರಲ್ಲಿ ಅವತಾರ ಮಾಡಿದ, ಯಾಕೆ ಹುಟ್ಟಿದ? ಒಂದು ಪ್ರಶ್ನೆ. ಪಾಂಡುರಾಜನ ಮಕ್ಕಳು ಪಂಚಪಾಂಡವರು ಒಬ್ಬಳನ್ನ ಮದುವೆ ಮಾಡಿಕೊಂಡದ್ದು ಹೇಗೆ? ದ್ರೌಪದಿ ದೇವಿ ದ್ರುಪದ ರಾಜನ ಮಗಳು 5 ಮಂದಿಗೆ ಪತ್ನಿ ಆಗ್ತಾಳೆ, ಇದು ಹೇಗೆ ಧರ್ಮ? 2ನೇ ಪ್ರಶ್ನೆ. 3ನೇ ಪ್ರಶ್ನೆಯನ್ನ ಕೇಳಿದ್ದಾರೆ ಜೈಮಿನಿ ಋಷಿಗಳು. ಭೇಷಜಂ ಬ್ರಹ್ಮಹತ್ಯಾಯಾಃ ಬಲದೇವೋ ಮಹಾಬಲಃ ತೀರ್ಥಯಾತ್ರಾ ಪ್ರಸಂಗೇನ ಕಸ್ಮಾತ್ ಚಕ್ರೇ ಹಲಾಯುಧಃ. ಬಲರಾಮ ಬ್ರಹ್ಮಹತ್ಯೆಯನ್ನು ಪರಿಹಾರ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ತೀರ್ಥಕ್ಷೇತ್ರ ಯಾತ್ರೆ ಮಾಡಿದ ಅಂತ ಒಂದು ವಿಷಯ ಕೇಳಿದ್ದೇವೆ. ಅದು ಹೇಗೆ ಸಾಧ್ಯ ಆಯಿತು? ಹೇಗೆ ಬ್ರಹ್ಮಹತ್ಯೆ ಬಂತು ಬಲರಾಮನಿಗೆ? ಇನ್ನು 4ನೇ ಪ್ರಶ್ನೆ ಕಟ್ಟ ಕಡೆಯದ್ದಾಗಿ, ಕಥಂಚ ದ್ರೌಪದೇಯಾಸ್ತೆ ಅಕೃತಧಾರಾ ಮಹಾರಥಾ
ಪಾಂಡುನಾಥ ಮಹಾತ್ಮನು ವಧಮಾಪುರ ಅನಾಥವತ್ ದ್ರೌಪದಿಯಲ್ಲಿ ಹುಟ್ಟಿದಂತಹ ಮಕ್ಕಳು 5 ಜನ ಮಕ್ಕಳು ಉಪಪಾಂಡವರು ಪಾಂಡವರಿಗೆ ಹುಟ್ಟಿದಂತಹ ದ್ರೌಪದಿಯಲ್ಲಿ ಹುಟ್ಟಿದಂತಹ 5 ಜನ ಮಕ್ಕಳು ಬರ್ಬರವಾದ ಕೊಲೆಯಾಗಿ ಹತ್ಯೆಯಾಗಿ ಅವರು ಸತ್ತರು ಅಂತ ಕೇಳಿದ್ದೇನೆ ಇನ್ನು ಮದುವೆ ಆಗಿಲ್ಲ ಅವರಿಗೆ ಮಕ್ಕಳು ಇಲ್ಲ ಅಂತ ಸಣ್ಣ ವಯಸ್ಸಿನಲ್ಲೇನೆ ಅವರು ಯಾಕೆ ಮರಣ ಹೊಂದಿದರು ಅಂತ 4 ಪ್ರಶ್ನೆಗಳನ್ನು ಜೈಮಿನ ಋಷಿಗಳು ಮಾರ್ಕಂಡೇಯರಲ್ಲಿ ಕೇಳಿದಾಗ ಮಾರ್ಕಂಡೇಯರು ಈ ಜೈಮಿನ ಋಷಿಗಳನ್ನು ವಿಂಧ್ಯ ಪರ್ವತಕ್ಕೆ ಕಳಿಸ್ತಾರೆ ವಿಂಧ್ಯ ಪರ್ವತದಲ್ಲಿ ಒಂದು ಕಡೆ ಧರ್ಮಪಕ್ಷಿಗಳು ಅಂತ 4 ಹಕ್ಕಿಗಳಿದ್ದಾವೆ ಪಿಂಗಾಕ್ಷ ವಿಬೋಧ ಸುಪುತ್ರ ಸುಮುಖ ಅಂತ 4 ಪಕ್ಷಿ ಶ್ರೇಷ್ಠರು ದ್ರೋಣ ಎಂಬ ಪಕ್ಷಿಯ ಮಕ್ಕಳು ಸದಾ ಶಾಸ್ತ್ರಚಿಂತಕರು ವೇದಾರ್ಥ ಶಾಸ್ತ್ರ ವೇದಾರ್ಥ ಶಾಸ್ತ್ರಾರ್ಥ ಜ್ಞಾನದಲ್ಲಿ ಆಸಕ್ತರು ಅವರಲ್ಲಿ ಹೋಗಿ ಕೇಳ್ರಿ ವಿಂಧ್ಯ ಪರ್ವತದಲ್ಲಿದ್ದಾವೆ ಆ ಪಕ್ಷಿಗಳು ಧರ್ಮ ಪಕ್ಷಿಗಳು ಅಂತ ಪ್ರಸಿದ್ಧಿ ಆ ಪಕ್ಷಿಗಳು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಅಂತ ಮಾರ್ಕಂಡೇಯರು ಅಲ್ಲಿ ಕಳಿಸಿದರು ಜೈಮಿನ ಋಷಿಗಳು ಅಲ್ಲಿಗೆ ಬರ್ತಾರೆ ಅವರು ಹೇಗೆ ಧರ್ಮ ಪಕ್ಷಗಳಾದರು ಅವರಿಗೆ ಇಷ್ಟು ಜ್ಞಾನ ಈ ಮನುಷ್ಯ ವಾಣಿ ಇದೆಲ್ಲ ಹೇಗೆ ಬರಲಿಕ್ಕೆ ಸಾಧ್ಯವಾಯಿತು ಅಂತ ಪ್ರಶ್ನೆ ಬಂದಾಗ ಆ ಪಕ್ಷಿಗಳ ಚರಿತ್ರೆ ಹೇಳ್ತಾರೆ ಮೊದಲು ಒಮ್ಮೆ ಇಂದ್ರನ ಸಭೆಗೆ ನಾರದ ಋಷಿಗಳು ಹೋಗ್ತಾರೆ ಅಲ್ಲಿ ಆಸೀನರಾಗ್ತಾರೆ ಇಂದ್ರ ಸಭೆಯಲ್ಲಿ ಅಪ್ಸರ ಸ್ತ್ರೀಯರದ್ದು ಸಮಾಗಮ ಆಯಿತು ಎಲ್ಲ ಅಪ್ಸರ ಸ್ತ್ರೀಯರ ಸಮಾಗಮವಾದಾಗ ದೇವೇಂದ್ರ ನಾರದ ಋಷಿಗಳಲ್ಲಿ ತಿಳಿಸ್ತಾನೆ ಇಷ್ಟು ಜನ ಅಪ್ಸರ ಸ್ತ್ರೀಯರಿದ್ದಾರೆ ರಂಭೆ ಪೂರ್ವಶಿ ತಿಲೋತ್ತಮ ಘೃತಾಚಿ ಮೇನಕೆ ಇವರೆಲ್ಲ ಇಲ್ಲಿ ಅಪ್ಸರ ಸ್ತ್ರೀಯರು ನೀವು ಯಾರಿಗೆ ಬೇಕಾದ್ರೂ ಆಜ್ಞೆ ಮಾಡ್ರಿ ಅವರು ನರ್ತನ ಮಾಡ್ತಾರೆ ನರ್ತನ ಸೇವೆ ಅವರಿಂದ ನಡೀಲಿ ಮನರಂಜನೆಗಾಗಿ ನೀವು ಯಾರಿಗೆ ಬೇಕಾದ್ರೆ ಆಜ್ಞೆ ಮಾಡ್ರಿ ಅಂತ ಇಂದ್ರ ನಾರದರಿಗೆ ಹೇಳಿದ ಆಗ ನಾರದರು ಆ ಅಪ್ಸರ ಸ್ತ್ರೀಯರಿಗೆಲ್ಲ ಹೇಳ್ತಾರೆ ನಿಮ್ಮಲ್ಲಿ ಯಾರು ಅಧಿಕರು ಶ್ರೇಷ್ಠರು ಅಂತ ನೀವು ತಿಳ್ಕೊಂಡಿದ್ದೀರೋ ಅವ್ರ ನರ್ತನ ಮಾಡ್ರಿ ಅಷ್ಟೇ ನಿಮ್ಮಲ್ಲಿ ಯಾರು ಪ್ರಮುಖರು ಅಂತ ನೀವು ಭಾವಿಸಿದ್ದೀರಿ ನಾನು ಶ್ರೇಷ್ಠ ನೃತ್ಯದಲ್ಲಿ ಅಂತ ಯಾರಿಗೆ ಭಾವನೆ ಇದೆ ಅವ್ರ ನರ್ತನ ಮಾಡ್ರಿ ಅಂತ ರೂಪದಲ್ಲಿ ಗುಣದಲ್ಲಿ ಈ ಕಲೆಯಲ್ಲಿ ಯಾರಿಗೆ ವಿಶೇಷ ಸಿದ್ಧಿ ಇದೆಯೋ ಅವ್ರು ಮಾಡ್ಲಿ ಆಗ ಎಲ್ಲರೂ ಕೂಡ ಮುಖ ತಗ್ಗಿಸಿ ಬಿಡ್ತಾರೆ ನಮಗಷ್ಟು ಶಕ್ತಿ ಇಲ್ಲ ಅಂತ ಮುಖ ತಗ್ಗಿಸಿದಾಗ ವಪು ಅಂತ ಒಬ್ಬ ಅಪ್ಸರ ಸ್ತ್ರೀ ಅವಳು ಬಂದು ನಾನು ನರ್ತನ ಮಾಡ್ತೇನೆ ನಾನೇ ಅಹಂ ಗುಣಾಧಿಕ ನಾನೇ ಗುಣಶ್ರೇಷ್ಠಳು ಅಂತ ಅವಳು ಬಂದು ಆಗ ನಾರದರು ಹೇಳಿದ್ರು ಬರೇ ಬಾಯಿ ಮಾತಿನಿಂದ ಗುಣಶ್ರೇಷ್ಠಳು ನಾನು ಅಂತ ಹಂಗೆ ಹೇಳಿದ್ರು ಸಾಲದು ಉಳಿದವರು ಹೇಳ್ತಾರೆ ನಾನು ಗುಣಶ್ರೇಷ್ಠರು ಅಂತ ಅದರಿಂದ ಯಾರು ನಿಮ್ಮಲ್ಲಿ ರೂಪ ಯೌವನ ಕಲೆ ಇದರಿಂದ ಶ್ರೇಷ್ಠರು ಅವ್ರಿಗೆ ನಾನೊಂದು ಪರೀಕ್ಷೆ ಕೊಡ್ತೇನೆ ದುರ್ವಾಸ ಋಷಿಗಳು ಒಂದು ಕಡೆ ತಪಸ್ಸು ಮಾಡ್ತಾ ಇದ್ದಾರೆ ಆ ದುರ್ವಾಸ ಋಷಿಗಳ ಬಳಿ ಹೋಗಿ
ನಿಮ್ಮ ತಪಸ್ಸು, ನಿಮ್ಮ ವಿಲಾಸ, ನರ್ತನ, ಸಂಗೀತ, ಹಾವಭಾವಗಳಿಂದ ದುರ್ವಾಸರ ಮನಸ್ಸಿಗೆ ಕ್ಷೋಭೆ ಉಂಟು ಮಾಡಿದ್ರು. ಅದನ್ನು ಮಾಡಲಿಕ್ಕೆ ಯಾರು ಸಮರ್ಥರೋ ಅವರು ಶ್ರೇಷ್ಠರು, ಅವರು ಬಂದು ನರ್ತನ ಮಾಡ್ರಿ. ಆಗ ಎಲ್ಲರೂ ದುರ್ವಾಸರ ಬಳಿ ಹೋಗಿ ಮಾಡಲಿಕ್ಕೆ ಧೈರ್ಯ ಮಾಡೋದು. ಒಪ್ಪು, ನಾನು ಹೋಗ್ತೇನೆ ಅಂತ ಒಪ್ಪು ಅನ್ನುವ ಅಪ್ಸರ ಸ್ತ್ರೀ ಹೋದ್ರು. ಹೋಗಿ ಅಲ್ಲಿ ದುರ್ವಾಸರು ತಪಸ್ಸು ಮಾಡ್ತಾ ಇದ್ದಾಗ ಹಾಡು ಹಾಡೋದು, ನರ್ತನ ಮಾಡೋದು, ಹಾವಭಾವ ವಿಲಾಸಗಳ ಪ್ರದರ್ಶನ ಇವೆಲ್ಲ ನಡೀತು. ಸಿಟ್ಟು ಬಂತು ದುರ್ವಾಸ ಋಷಿಗಳಿಗೆ. ಯಸ್ಮಾತ್ ದುಃಖ ಅರ್ಜಿತ ಸೇಹ ತಪಸೋ ವಿಘ್ನ ಕಾರಣಾತ್ ಆಗತಾಸೆ ಮದೋನ್ಮತ್ತೆ ಮಮ ದುಃಖಾಯ ಖೇಚರಿ. ನೀನು ಬಹಳ ಉನ್ಮತ್ತಳಾಗಿ ನನ್ನ ತಪಸ್ಸಿಗೆ ವಿಘ್ನ ಮಾಡಲಿಕ್ಕೆ ಬಂದದ್ರಿಂದ ನೀನು ಪಕ್ಷಿಕುಲದಲ್ಲಿ ಹುಟ್ಟು ಅಂತ ಶಾಪ. ನಿಜರೂಪವನ್ನು ಬಿಟ್ಟು ಪಕ್ಷಿ ರೂಪವನ್ನು ಧರಿಸಿ ಪಕ್ಷಿಕುಲದಲ್ಲಿ ಜನ್ಮ ಪಡಿ ಅಂತ. ಆಮೇಲೆ ಅವಳು ಆ ಒಪ್ಪು ಎಂಬ ಅಪ್ಸರ ಸ್ತ್ರೀಯೇ ತಾರ್ಕ್ಷಿ ಅಂತ ಒಂದು ಪಕ್ಷಿಯಾಗಿ ಹುಟ್ಟುತ್ತಾಳೆ. ಅದು ಎಲ್ಲಿ ಹುಟ್ಟಿದ್ಲು ಅಂತಂದ್ರೆ ಪಕ್ಷಿಕುಲದಲ್ಲಿ ಗರುಡನ ವಂಶದಲ್ಲಿ ಒಂದು ಪಕ್ಷಿ ಇತ್ತು, ಕಂಕ ಅಂತ ಒಂದು ಪಕ್ಷಿ. ಆ ಕಂಕ ಪಕ್ಷಿಗೆ ಒಬ್ಬ ಸೋದರ ಕಂಧರ ಅಂತ ಅವನು. ಒಂದು ಸಲ ಯಾವುದೋ ನಿಮಿತ್ತದಿಂದ ಕಂಕ ಪಕ್ಷಿಗೂ ವಿದ್ಯುತ್ ರೂಪ ಅನ್ನುವಂಥ ರಾಕ್ಷಸನಿಗೂ ಯುದ್ಧ ಆಗಿ ಆ ರಾಕ್ಷಸ ಕಂಕ ಪಕ್ಷಿಯನ್ನು ಕೊಂದು ಬಿಡ್ತಾನೆ. ಆ ಸಿಟ್ಟಿನಿಂದ ಕಂಕನ ಸೋದರ ಪಕ್ಷಿ ಕಂಧರ ವಿದ್ಯುತ್ ರೂಪ ಅನ್ನೋ ರಾಕ್ಷಸನನ್ನ ವಧೆ ಮಾಡಿಬಿಡ್ತಾನೆ. ಆವಾಗ ವಿದ್ಯುತ್ ರೂಪನ ಹೆಂಡತಿ ಅನಾಥೆಯಾದ ರಾಕ್ಷಸ ಪತ್ನಿ. ಅವಳ ಸಾಂತ್ವನ ಮಾಡಿ ಕಂಧರ ಆ ಪಕ್ಷಿ ಹೇಳಿತು, ನಾನೇನು ನಿನ್ನನ್ನು ಮದುವೆ ಮಾಡ್ಕೊಳ್ತೇನೆ, ನೀನು ಅನಾಥಳೇನಾಗೋದಿಲ್ಲ ಅಂತ ಆ ಗರುಡ ವಂಶದಲ್ಲಿ ಬಂದಂಥ ಕಂಕನ ಸೋದರ ಕಂಧರ ರಾಕ್ಷಸ ಪತ್ನಿಯನ್ನ ಮದುವೆ ಮಾಡಿಕೊಂಡು ವಿದ್ಯುತ್ ರೂಪ ಅನ್ನೋ ರಾಕ್ಷಸನ ಪತ್ನಿಯನ್ನು. ಅವಳಲ್ಲಿ ಹುಟ್ಟಿದವಳೇ ಒಪ್ಪು ಅನ್ನುವಂಥ ಅಪ್ಸರಿಸ್ತು. ತಾರ್ಕ್ಷಿ ಅಂತ ಹೆಸರು, ತಾರ್ಕ್ಷಿಯಾಗಿ ಹುಟ್ಟಿದ. ತಸ್ಯಾಂ ಸ ಜನಯಾಮಾಸ ತಾರ್ಕ್ಷೀಂ ನಾಮ ಸುತಾಂತದ ಮುನಿ ಶಾಪಾಗ್ನಿ ವಿಪ್ಲುಷ್ಟಾಂ ವಪುಂ ಅಪ್ಸರಸಾಂ ವರಾಂ. ಆ ತಾರ್ಕ್ಷಿಯನ್ನ ಮದುವೆ ಮಾಡಿಕೊಂಡವನು ದ್ರೋಣ ಅಂತ ಇನ್ನೊಬ್ಬ ಪಕ್ಷಿ. ಆ ದ್ರೋಣ ಯಾರು ಅಂತಂದ್ರೆ ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರ್ತದೆ. ಖಾಂಡವವನ ದಹನ ಮಾಡುವಾಗ ನಾಲ್ಕು ಪಕ್ಷಿಗಳು ವೇದದಿಂದ ಅಗ್ನಿಸ್ತೋತ್ರ ಮಾಡಿ ವೇದ ಮಂತ್ರದಿಂದ ಬದುಕುಳಿತಾವೆ. ಖಾಂಡವವನ ಸುಟ್ಟಾಗಲೂ ಆ ನಾಲ್ಕು ಪಕ್ಷಿಗಳು ಬದುಕುಳು. ಮಂದಪಾಲ ಅನ್ನುವನ ಮಕ್ಕಳು ಜರಿತಾರಿ, ಸ್ತಂಭಮಿತ್ರ, ಸಾರಿಸೃತ್ವ, ದ್ರೋಣ ಅಂತ ನಾಲ್ಕು ಪಕ್ಷಿಗಳು. ಅವುಗಳಿಗೂ ವೇದ ಮಂತ್ರ ಪ್ರತಿಭಾಸವಾಗಿತ್ತು, ಅಗ್ನಿಸ್ತೋತ್ರದಿಂದ ಬದುಕುಳದಂಥ. ಆ ಕೊನೆಯವನಾಗಿರ್ತಕ್ಕಂಥ ದ್ರೋಣ ಅನ್ನುವ ಪಕ್ಷಿಯೇ ಮಂದಪಾಲನ ಮಗ. ಅಲ್ಲಿ ಉಳಿದವನು ಖಾಂಡವ ದಹನ ಕಾಲದಲ್ಲಿ ಉಳಿದವನು ಈ ತಾರ್ಕ್ಷಿಯನ್ನ ಮದುವೆ ಮಾಡಿಕೊಂಡು ಮದುವೆ ಆದ್ಮೇಲೆ ತಾರ್ಕ್ಷಿ ಗರ್ಭಿಣಿ ಆದ್ರು. ತಾರ್ಕ್ಷಿ ಗರ್ಭಿಣಿ ಆದಾಗ ಅಲ್ಲಿ ಇಲ್ಲಿ ಸ್ವಲ್ಪ ಅಡ್ಡಾಡೋದು, ವಿಹಾರ ಮಾಡೋದು ಮಾಡ್ತಾ ಇತ್ತು ಆ ಗರ್ಭಿಣಿ ಪಕ್ಷಿ. ಆ ಸಂದರ್ಭದಲ್ಲೇ ಮಹಾಭಾರತ ಯುದ್ಧ ನಡೆದು. ಖಂಡವನ ದಹನ ಎಲ್ಲ ಆದ್ಮೇಲೆ ಯುದ್ಧ ನಡೀತು, ಮಹಾಭಾರತ ಯುದ್ಧ. ಅಷ್ಟೊತ್ತಿಗೆ ತಾರ್ಕ್ಷಿ ಆ ಖಾಂಡವನದಲ್ಲಿ ಉಳಿದಂತಹ ದ್ರೋಣನನ್ನ ಮದುವೆ ಮಾಡಿಕೊಂಡು ಗರ್ಭಿಣಿಯೂ ಆಗಿದೆ. ಯುದ್ಧದ ಸಂದರ್ಭದಲ್ಲಿ
ಸಂಚಾರ ಮಾಡ್ತಾ ಕುರುಕ್ಷೇತ್ರಕ್ಕೆ ಬಂತು ಆ ಪಕ್ಷಿ, ತಾರಕ್ಷಿ ಎನ್ನುವ ಗರ್ಭಿಣಿ ಪಕ್ಷಿ. ಅಲ್ಲಿ ಕುರುಕ್ಷೇತ್ರದಲ್ಲಿ ಯುದ್ಧ ಆಗುವಾಗ ಭಗದತ್ತನಿಗೂ ಅರ್ಜುನನಿಗೂ ಘೋರವಾದ ಯುದ್ಧ ನಡೀತಾ ಇತ್ತು. ಆ ಪಕ್ಷಿ ಬಂದು, ಆ ಗರ್ಭಿಣಿ ಪಕ್ಷಿ ಬಂದು ಆ ರಣರಂಗದಲ್ಲಿ ರಥದ ಧ್ವಜದ ಕಂಬಿಯಲ್ಲಿ ಕೂತ್ಕೊಂಡಿತ್ತು. ರಥಕ್ಕೆ ಧ್ವಜ ಇರ್ತದೆ, ಧ್ವಜದ ಕಂಬಿಯಲ್ಲಿ ಬಂದು ಕೂತಿತ್ತು. ಅದೇ ಹೊತ್ತಿಗೆ ಎದುರಾಳಿ ಆದವನು ಬಾಣ ಬಿಡುವಾಗ, ಶೂಲ ಬಿಡುವಾಗ ಆ ಶೂಲ ಆ ಗರ್ಭಿಣಿ ಪಕ್ಷಿಯ ಹೊಟ್ಟೆಗೆ ತಗುಲ್ಕೊಂಡು ಮುಂದೆ ಹೋಯ್ತು. ಅಷ್ಟು ಮಾತ್ರದಿಂದಲೇನೆ ಆ ತಾರಕ್ಷಿಯ ಹೊಟ್ಟೆ ಚರ್ಮ ಸೀಳಿ ಹೋಯ್ತು. ಬಹಳ ಸೂಕ್ಷ್ಮ ಚರ್ಮ, ಪಕ್ಷಿ ಗರ್ಭಿಣಿ ಬೇರೆ, ನಾಲ್ಕು ಮೊಟ್ಟೆಗಳಿದ್ದು ಅದರಿಂದ ಚರ್ಮಕ್ಕೆ ತಾಗಿ ಹೋದದ್ರಿಂದ ಚರ್ಮ ಸೀಳಿತು. ಒಳಗಡೆ ಮೊಟ್ಟೆಗೇನೆ ಇಟ್ಬಿಡ್ಲಿಲ್ಲ, ಚರ್ಮ ಮಾತ್ರ ಸೀಳಿತು. ಆ ತಾರಕ್ಷಿಯ ಮರಣ ಆಯಿತು. ಆದರೆ ಹೊಟ್ಟೆಯಲ್ಲಿದ್ದಂತಹ ನಾಲ್ಕು ಮೊಟ್ಟೆಗಳು ಕೆಳಗೆ ಬಿದ್ದು, ಸೀಳಿದ ಚರ್ಮದಿಂದ ಕೆಳಗೆ ಬಿದ್ದು. ಕೆಳಗೆ ಬಿದ್ದಾಗ ಹೊಡಿಲಿಲ್ಲ. ಭಗವಂತನ ಸಂಕಲ್ಪ ಮೆದುವಾಗಿ ಕೋಮಲವಾದ ಹುಲ್ಲು ಬೆಳೆದಿತ್ತಲ್ಲಿ, ಹರಿಯ ಚಿತ್ತಕ್ಕನುಗುಣವಾಗಿ ಯಾವ ಹಸು ದನ ಬಂದು ಆ ಹುಲ್ಲು ತಿಂದಿದ್ದಿಲ್ಲ, ಯಾರು ಆ ಹುಲ್ಲನ್ನ ಕಿತ್ತೆ ಹಾಕಿ ಉಯ್ದಿಲ್ಲ. ಹಾಗೇ ಎಲ್ಲ ಹರಿ ಸಂಕಲ್ಪ. ಆ ಹುಲ್ಲಿನ ಮೇಲೆ ಮೊಟ್ಟೆಗಳು ಹತ್ತಿ ಮೇಲೆ ಬಿದ್ದ ಹಾಗೆ ಬಿದ್ದು ಬಡಿಲಿಲ್ಲ. ಆ ಮೊಟ್ಟೆ ಬಿದ್ದ ಸಮಕಾಲದಲ್ಲೇನೆ ಸೈಂಧವನ ಆನೆಗೆ ಯಾರೋ ಬಾಣ ಬಿಟ್ಟು ಅದು ಗುರಿ ತಪ್ಪಿ ಆನೆಯ ಕಂಠದಲ್ಲಿರೋ ಗಂಟೆಗೆ ಬಿತ್ತು. ಗಂಟೆ ಕೊಂಡಿ ಕಳಚಿತು, ಕೊಂಡಿ ಒಡಿತು. ಹೊಡೆದ ಕೂಡಲೇ ಆ ಗಂಟೆ ಆ ಬಾಣದ ಫೋರ್ಸ್ನಿಂದ ಮೊಟ್ಟೆಗಳ ಮೇಲೆ ಮುಚ್ಚಳ ಮುಚ್ಚಿದಂತೆ ಅದು ಬಿತ್ತು. ಹಾಗಾಗಿ ಮೊಟ್ಟೆ ಒಡಿಲಿಲ್ಲ, ಯಾರು ತುಳಿಯೋ ಪ್ರಸಂಗವೂ ಇಲ್ಲ, ಗಂಟೆ ಬಂದು ಮುಚ್ಚಿಬಿಡ್ತು. ಎಲ್ಲ ಭಗವಂತನ ಸಂಕಲ್ಪ. ತಾರಕ್ಷಿ ಮಾತ್ರ ಸತ್ತು ಹೋಯ್ತು. ಅಂದ್ರೆ ಒಪ್ಪು ತಾರಕ್ಷಿಯಾಗಿ ಹುಟ್ಟಿದ್ಲು, ತಾಯಿ ಪಕ್ಷಿ ಹೋಯ್ತು, ನಾಲ್ಕು ಮೊಟ್ಟೆಗಳು ಉಗಿದ್ವು. ಆಮೇಲೆ ಯುದ್ಧ ಮುಗಿತು, ಎಲ್ಲ ಮುಗಿತು, ಅವರೆಲ್ಲ ಪಾಂಡವರು ಜಯಗಳಿಸಿ ಹೋದ್ರು. ಆಮೇಲೆ ಆ ಕುರುಕ್ಷೇತ್ರಕ್ಕೆ ಯಾರೋ ಒಬ್ಬ ಶಮೀಕ ಅನ್ನುವ ಋಷಿಗಳು ಅಲ್ಲಿಗೆ ಬರ್ತಾರೆ, ಶಿಷ್ಯ ಸಮೇತರಾಗಿ ಬಂದರು. ಅಲ್ಲಿ ಶಿಷ್ಯರು ಬರುವಾಗ ಆ ಗಂಟೆಯ ಒಳಗಡೆ ಚೂಚಿ ಕೂಚಿ ಎನ್ನುವಂತಹ ಶಬ್ದ ಕೇಳಿಸ್ತು. ಕುತೂಹಲಕ್ಕೆ ಆ ಶಿಷ್ಯರು ಗಂಟೆ ತೆಗೆದರು. ಗಂಟೆ ತೆಗೆದಾಗ ನೋಡ್ತಾರೆ, ನಾಲ್ಕು ಮೊಟ್ಟೆಗಳಿಂದ ಆ ಪಕ್ಷಿಗಳು ಜೀವಂತವಾಗಿ ಹೊರಗೆ ಬಂದಿದ್ದಾರೆ. ಪಕ್ಷಿಗಳು ನಾಲ್ಕು ಜೀವಂತವಾಗಿ ಬದುಕಿದ್ದು ಆಶ್ಚರ್ಯ ಆಯ್ತು. ಶಮೀಕ ಋಷಿಗಳು ನೋಡಿ ಆಶ್ಚರ್ಯ ಪಟ್ಟರು. ಅದಕ್ಕೆ ಅವರು ನೆನಪಿಸ್ಕೊಂಡ್ರು, ಶುಕ್ರಾಚಾರ್ಯರು ಒಂದು ಮಾತು ಹೇಳಿದ್ರಂತೆ, ಹಿಂದೆ ಯುದ್ಧ ನಡೀತಾ ಇರುವಾಗ ಏನಾಗ್ತದೋ ಏನೋ ಅಂತ ಹೆದರಿ ಯಾಕೆ ಓಡಿ ಹೋಗ್ತೀರಿ? ದೈತ್ಯರಿಗೆ ಹೇಳಿದ್ದು, ಯಾಕೆ ಓಡಿ ಹೋಗ್ತೀರಿ? ಬದುಕೋದಿದ್ರೆ, ಹಣೆಯಲ್ಲಿ ಬದುಕೋದು ಬರೆದಿದ್ರೆ ಹೇಗಾದ್ರೂ ಬದುಕ್ತಾರೆ, ಯುದ್ಧ ರಂಗ ರಣರಂಗದಲ್ಲೂ ಬದುಕ್ತಾರೆ. ಆಯುಷ್ಯ ಮುಗಿದಿದ್ರೆ ಮನೆಗೆ ಹೋಗಿ ಭದ್ರವಾಗಿ ಕೂತರೂ ಸಾಯ್ತಾರೆ. ನೋಡಿ ನಾಲ್ಕು ಪಕ್ಷಿಗಳು ಹೇಗೆ ಬದುಕಿದ್ದಾವೆ ಅಂತ ಉದ್ಗಾರ ತೆಗಿತಾರೆ ಶಮೀಕರ್ಷು. ರಣರಂಗದಲ್ಲಿ ಎಂಥ ವೀರಾಧಿ ವೀರರು ಸತ್ರು, ನಾಲ್ಕು ಮೊಟ್ಟೆಗಳು ಅಲ್ಲೇ ಹುಟ್ಟಿ, ಅಲ್ಲೇ ನಾಲ್ಕು ಪಕ್ಷಿಗಳಾಗಿ ಹುಟ್ಟಿ ಗಂಟೆಯ ಒಳಗಡೆ ಸುಭದ್ರವಾಗಿ ಕುರುಕ್ಷೇತ್ರದಲ್ಲಿ ಬೆಳೆದಿದ್ದಾವೆ ಅಂತಂದ್ರೆ ಹರಿಯ ಸಂಕಲ್ಪ ಮುಖ್ಯ. ನಾವು ಏನ್ ಪ್ರಯತ್ನ ಮಾಡಿದ್ರು ಆಗೋದಿಲ್ಲ, ಆ ಪರಮಾತ್ಮನ ಇಚ್ಛೆಗೆ ಬಂದದ್ದಾಗುತ್ತೆ. ಏಕೆ ಮ್ರಿಯಂತೆ ಸ್ವಗೃಹೇ ಫಲಾಯಂತೋಪರೇ ಜನಾಹ, ಕೆಲವರು ಮನೆಯಲ್ಲಿ ಭದ್ರವಾಗಿ ಕೂತಿದ್ರು ಸಾಯ್ತಾರೆ. ಆಪತ್ತು ಬಂತು ಅಂತ ಓಡಿ ಹೋದ್ರೆ, ಆಪತ್ತಿಲ್ಲದ ಜಾಗಕ್ಕೆ ಅಂತ ಹೋದ್ರೆ ಅಲ್ಲಿ ಆಪತ್ತು ಕಾದಿರ್ತದೆ ಅವರಿಗೆ. ಏಕೆ ಮ್ರಿ ಭುಂಜಂತೋ ನಮ್ಮ ತಥೈವಾಪಹ, ಊಟ ಮಾಡುವಾಗ
ಬದುಕಲಿಕ್ಕೆ ಅಂತ ಊಟ ಮಾಡ್ತಿರ್ತಾರೆ, ಬಾಯಿಗೆ ತುತ್ತಿಟ್ಟುಕೊಳ್ಳುವಾಗಿ ಸಾಯುವವರಿದ್ದಾರೆ, ನೀರು ಕುಡಿಬೇಕು ನೀರಿಲ್ದಿದ್ರೆ ಸಾಯ್ತಾರೆ ಅಂತ ನೀರು ಕುಡಿಯುವಾಗ ಸಾಯುವವರಿದ್ದಾರೆ, ವಿಲಾಸ ಮಾಡುವಾಗ ಸಾಯ್ತಾರೆ, ನಿರೋಗಿಗಳು ಕೂಡ ಸಾಯ್ತಾರೆ. ಹೀಗೆ ಸಾವು ಅನ್ನೋದು ಭಗವಂತನ ಸಂಕಲ್ಪದಂತೆ ಬರೋದು ಅಂತ ಅವರು ಶಮೀಕರು ಉದ್ಗಾರ ತೆಗೆದು ಆ ಪಕ್ಷಿಗಳನ್ನ ತಮ್ಮ ಆಶ್ರಮಕ್ಕೆ ತಗೊಂಡು ಹೋಗ್ತಾರೆ. ಅವೇ ಧರ್ಮ ಪಕ್ಷಿಗಳು ಅಂತ ಪ್ರಸಿದ್ಧವಾದವು. ಆ ನಾಲ್ಕು ಪಕ್ಷಿಗಳಿಗೆ ಆ ಜನ್ಮ ಬರಲಿಕ್ಕೆ ಕಾರಣ ಏನು ಅಂತಂದ್ರೆ, ಪೂರ್ವದಲ್ಲಿ ವಿಪುಲಸ್ವ ಅಂತ ಒಬ್ಬ ಋಷಿಗಳಿದ್ರು, ಅವರ ಮಗ ಸುಕೃಶ ಅನ್ನೋ ಋಷಿ, ಅವರಿಗೆ ನಾಲ್ಕು ಮಕ್ಕಳಿದ್ರು ಆ ಋಷಿ ಕುಮಾರರು, ನಾಲ್ಕು ಮಕ್ಕಳು. ಒಮ್ಮೆ ಇಂದ್ರ ಒಂದು ಪಕ್ಷಿಯ ರೂಪದಲ್ಲಿ, ಮುದೀ ಪಕ್ಷಿಯ ರೂಪದಲ್ಲಿ ಆ ಸುಕೃಶ ಅನ್ನೋ ಋಷಿ ಹತ್ರ ಬಂದು, ನಾನು ಸಾಯ್ಲಿಕ್ಕಾಗಿದ್ದೇನೆ, ಆಹಾರ ಇಲ್ಲ, ನಾನು ಬದುಕಬೇಕು, ನನಗೆ ಅನುಗ್ರಹ ಮಾಡ್ರಿ ಅಂತ. ಏನು ಬೇಕು ಅಂತ ಕೇಳಿದ್ರೆ, ನನಗೆ ನಾನು ನರಭಕ್ಷಕ ಪಕ್ಷಿ, ಮನುಷ್ಯರ ಮಾಂಸ ತಿನ್ನುವವನು, ನನಗೆ ಅದನ್ನು ಏರ್ಪಾಟು ಮಾಡು. ನಾಲ್ಕು ಮಕ್ಕಳಿಗೆ ಹೇಳಿದ ಆ ಋಷಿ, ಯಾರು ಕೇಳಲಿ, ಯಾರೂ ತಮ್ಮ ಮಾಂಸ ಕಿತ್ತು ಕೊಡ್ಲಿಕ್ಕೆ ತಯಾರಿಲ್ಲ. ಆಗ ಶಾಪ ಹಾಕ್ತಾನೆ, ಮನೆಗೆ ಬಂದ ಅತಿಥಿ ಬೇಕು ನನಗೆ ಆಹಾರ ಇಲ್ಲದಿದ್ದರೆ ಸಾಯ್ತೇನೆ ಎಂದಾಗ, ನೀವ್ಯಾರೂ ನನ್ನ ಮಕ್ಕಳು ಅವನಿಗೇನು ಕೊಡ್ಲಿಲ್ಲ, ಆದ್ರಿಂದ ನೀವೆಲ್ಲ ಪಕ್ಷಿಗಳಾಗಿ ಬಿಟ್ರಿ ಅಂತ ಶಾಪ ಕೊಟ್ಟು ತಾನು ತನ್ನನ್ನ ಆಹುತಿ ಕೊಟ್ಕೊಂಡು ತನ್ನ ಮಾಂಸವನ್ನ ಕೊಡ್ತಾನೆ ಅಂತ. ಆ ನಾಲ್ಕು ಪಕ್ಷಿಗಳೇ ಹೀಗೆ ಸುಕೃಶ ಋಷಿಗಳ ಮಕ್ಕಳೇ ಅವರು ನಾಲ್ಕು ಪಕ್ಷಿಗಳಾಗಿ ಹುಟ್ಟಿ ಧರ್ಮ ಪಕ್ಷಿಗಳು. ಆದ್ರೆ ಅವರು ಕೇಳಿದ್ರು, ನಾವು ಪಕ್ಷಿ ಜನ್ಮ ಬಂದ್ರೆ ನಮ್ಮ ಗತಿ ಏನು ಅಂತ. ಆಗ ತಂದೆ ವರನೂ ಕೊಟ್ಟ, ಶಾಪದಂತೆ ಪಕ್ಷಿಗಳಾಗಿ ಹುಟ್ಟ್ರಿ, ಆದ್ರೆ ಆ ಪಕ್ಷಿ ಜನ್ಮದಲ್ಲಿಯೂ ನಿಮಗೆ ಜ್ಞಾನ ಇರಲಿ ಅಂತ ವರ ಕೊಟ್ಟು, ಅವರೇ ಜ್ಞಾನಿ ಪಕ್ಷಿಗಳಾಗಿ ತಾರ್ಕ್ಷೆ ಹೊಟ್ಟೆಯಲ್ಲಿ ಹುಟ್ಟಿದವರು, ವಿಂಧ್ಯ ಪರ್ವತದಲ್ಲಿದ್ದಾವೆ, ಅವರು ಪ್ರಶ್ನೆಗೆ ಉತ್ತರ ಹೇಳ್ತಾರೆ ಅಂತ ಮಾರ್ಕಂಡೇಯರು ಇಷ್ಟೆಲ್ಲ ಹೇಳಿ ಕಳಿಸಿದ್ರು. ಜೈಮಿನಿ ಋಷಿಗಳು ಆ ಜ್ಞಾನಿ ಪಕ್ಷಿಗಳ ಹತ್ರ ಬಂದು, ಧರ್ಮ ಪಕ್ಷಿಗಳ ಹತ್ರ ಬಂದು ಈ ನಾಲ್ಕು ಪ್ರಶ್ನೆಯನ್ನ ಅಲ್ಲಿ ಕೇಳಿದ್ರು. ಕಸ್ಮಾನ್ ಮಾನುಷತಾಂ ಪ್ರಾಪ್ತ, ನಿರ್ಗುಣೋಪಿ ಜನಾರ್ದನ, ಗುಣಬದ್ಧನಾಗದೇ ಇರುವ ಸತ್ವರಜಸ್ತಮ ಗುಣಬಂಧನಕ್ಕೆ ಒಳಪಡದೇ ಇರುವ ಪರಮಾತ್ಮ ಯಾಕೆ ಕೃಷ್ಣನಾಗಿ ಹುಟ್ಟಿದ, ಬಲರಾಮನಿಗೆ ಹೇಗೆ ಬ್ರಹ್ಮಹತ್ಯೆ ಬಂತು, ಪಾಂಡವರು ಒಂದು ಕನ್ಯೆಯನ್ನು ಹೇಗೆ ಮದುವೆ ಮಾಡಿಕೊಂಡ್ರು, ಪಾಂಡವರ ಮಕ್ಕಳು ಮದುವೆನೂ ಇಲ್ಲದೇನೆ ಅವರು ಸಾಯುವಂತಹ ಪ್ರಸಂಗ ಅವ್ರಿಗೆ ಯಾಕೆ ಬಂತು ಅಂತ ಕೇಳಿದಾಗ ಪಕ್ಷಿಗಳು, ನಮಸ್ಕೃತ ಸುರೇಶಾಯ ವಿಷ್ಣವೇ ಪ್ರಭ ವಿಷ್ಣವೇ ಪುರುಷಾಯ ಪ್ರಮೇಯಾಯ ಶಾಶ್ವತಾಯ ವ್ಯಯಾಯ ಚ ಚತುರ್ವ್ಯೂಹಾತ್ಮನೇ ತಸ್ಮೈ ತ್ರಿಗುಣಾಯ ಗುಣಾಯ ಚ ವರಿಷ್ಠಾಯ ಗರಿಷ್ಠಾಯ ವರೇಣ್ಯಾಯ ಅಮೃತಾಯ ಚ ಅಂತ ಪರಮಾತ್ಮನಿಗೆ ನಮಸ್ಕಾರ ಮಾಡಿ ಮೊದಲನೇ ಪ್ರಶ್ನೆಗೆ ಉತ್ತರ ಹೇಳ್ತಾರೆ. ಭಗವಂತ ಬದ್ಧನಾಗಿ ತಾನು ಮಾಡಿದ ಪ್ರಾರಬ್ಧ ಕರ್ಮದಿಂದ, ಪಾಪಕರ್ಮದಿಂದ ಭೂಮಿಯಲ್ಲಿ ಜನ್ಮ ಎತ್ತಿದವನಲ್ಲ, ಸ್ವೇಚ್ಛೆಯಿಂದ ಭೂಮಿಗೆ ಬಂದಿದ್ದ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ ಹೇಳಿಕೊಂಡರು. ಯಾವಾಗ ಯಾವಾಗ ಧರ್ಮ ನಾಶ ಆಗ್ತದೆ, ಅಧರ್ಮ ತಲೆ ಎತ್ತದೆ, ಆಗ ನಾನೇ ಭೂಮಿಗೆ ಬಂದು ಅಧರ್ಮ ನಾಶ ಮಾಡಿ ಧರ್ಮದ ಪುನರುತ್ಥಾನ ಮಾಡ್ತೇನೆ ಅಂತ ಹೇಳಿಕೊಂಡ. ಅದರಿಂದ ಸ್ವೇಚ್ಛೆಯಿಂದ ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡಿದ. ಅಧಾರ್ಮಿಕರಾದ ಕೌರವಾದಿಗಳನ್ನು ನಾಶಪಡಿಸಿ ಪಾಂಡವರ ಮೂಲಕ ಧರ್ಮವನ್ನ ಎತ್ತಿಕಟ್ಟಬೇಕು, ಧರ್ಮಕ್ಕೆ ಪಟ್ಟಾಭಿಷೇಕ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸ್ವೇಚ್ಛೆಯಾಗಿ ಅವತಾರ ಮಾಡಿದವನು, ಅವನೇನು ಪಾಪಕರ್ಮದಿಂದ ಹುಟ್ಟಿದ್ದಲ್ಲ ಅಂತ ಒಂದು ಪ್ರಶ್ನೆಗೆ ಉತ್ತರ. ಎರಡನೇ ಪ್ರಶ್ನೆ, ಬಲರಾಮ ಯಾಕೆ ತೀರ್ಥಯಾತ್ರೆ ಮಾಡಿದ ಅಂದ್ರೆ,
ಒಮ್ಮೆ ಸೂತರು ಪುರಾಣ ಹೇಳ್ತಾ ಇರುವಾಗ ಅವರು ಕೂತಿರ್ತಾರೆ, ಪುರಾಣ ಹೇಳ್ಕೊಂಡು ಕೂತಿರ್ತಾರೆ. ಬಲರಾಮ ಮದ್ಯಪಾನ ಮಾಡಿ ಅಲ್ಲಿಗೆ ಬಂದ. ಮದ್ಯಪಾನ ಮಾಡಿದ ಅಮಲ್ನಲ್ಲಿ ಆ ಸೂತರನ್ನ ವಧೆ ಮಾಡಿಬಿಟ್ಟ. ನಾನು ಬಂದಾಗ ಎದ್ದೇಳಲಿಲ್ಲ ಇವರು, ಹಾಗೆ ಕೂತಿದ್ದಾರೆ ಅಂತ ಸಿಟ್ಟಿನಿಂದ ಅವರನ್ನ ವಧೆ ಮಾಡ್ತಾನೆ. ಅದರಿಂದ ಬ್ರಹ್ಮಹತ್ಯಾ ದೋಷಕ್ಕೊಳಗಾದ, ಅದನ್ನು ಕಳ್ಕೊಳ್ಳಿಕ್ಕೆ ತೀರ್ಥಯಾತ್ರೆ ಮಾಡಿದ ಅಂತ ಆ ಪ್ರಶ್ನೆಗೆ ಉತ್ತರ ಕೊಟ್ಟು ಇನ್ನು ಪಾಂಡವರು ಯಾಕೆ ದ್ರೌಪದಿ ಒಬ್ಬಳನ್ನ ಮದುವೆ ಮಾಡಿಕೊಂಡ್ರು ಅಂತ ಆ ಪ್ರಶ್ನೆಗೆ ಉತ್ತರ ಕೊಡುವಾಗ ಇಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿದೆ ಮಹಾ ಇದರಲ್ಲಿ. ಇಲ್ಲಿ ಈ ಪುರಾಣದಲ್ಲಿ ನಮಗೆ ಕಂಡು ಬರೋದೇನು ಅಂತಂದ್ರೆ ಧರ್ಮ ಇವನಿಗೆ ದೇವೇಂದ್ರನಿಗೆ ಅವನು ಒಮ್ಮೆ ದೇವೇಂದ್ರ ವೃತ್ರಾಸುರನನ್ನು ಕೊಂದ. ವೃತ್ರಾಸುರ ಬ್ರಾಹ್ಮಣ ಜಾತಿಗೆ ಬಂದವನು, ಅದರಿಂದ ಬ್ರಹ್ಮಹತ್ಯಾ ದೋಷ ಬಂತು. ದೇವೇಂದ್ರ ಅಹಲ್ಯ ಧರ್ಷಣ ಮಾಡಿದ, ಗೌತಮರ ಪತ್ನಿ ಅಹಲ್ಯನ್ನ ಸಂಘ ಮಾಡಿದ, ಅದರಿಂದ ಅವನ ತೇಜಸ್ಸೆಲ್ಲ ಹೋಯ್ತು, ಬೇರೆ ಬೇರೆ ಕಡೆ ಹೋಗಿ ಸೇರಿತು. ಯಮ ವಾಯು ಅಶ್ವಿನಿ ಕುಮಾರರು ಅವರಿಗೆಲ್ಲ ಹೋಗಿ ಸೇರಿತು. ಆಮೇಲೆ ಯಮ ಇಂದ್ರನ ಕಡೆಯಿಂದ ಬಂದು ತನ್ನಲ್ಲಿ ಸೇರಿದಂಥ ಒಂದು ಅಂಶವನ್ನ ಕುಂತಿ ಗರ್ಭದಲ್ಲಿಡ್ತಾನೆ. ವಾಯುದೇವರು ಆ ಇಂದ್ರನಿಂದ ತನ್ನಲ್ಲಿ ಬಂದ ಅಂಶವನ್ನ ಕುಂತಿ ಗರ್ಭದಲ್ಲಿಟ್ರು, ಅಶ್ವಿನಿ ಕುಮಾರರು ಇಟ್ರು. ಆವಾಗ ಅರ್ಜುನ ಹುಟ್ಟಿದ. ಅರ್ಜುನ ಹುಟ್ಟಿದ ಅಂದರೆ ಇಂದ್ರನೇ ಅವನ ಅನೇಕ ಅಂಶಗಳು ಬೇರೆ ಬೇರೆ ಕಡೆ ಹೋಗಿ ಸೇರಿತ್ತು, ಅದೆಲ್ಲ ಕುಂತಿ ಗರ್ಭಕ್ಕೆ ಬಂದು ಒಂದೊಂದು ಅಂಶದಿಂದ ಒಬ್ಬೊಬ್ರು ಹುಟ್ಟಿದ್ರು. ಯಮಧರ್ಮ ತನ್ನಲ್ಲಿ ಬಂದ ಅಂಶವನ್ನು ಕುಂತಿಯ ಗರ್ಭದಲ್ಲಿಟ್ಟಾಗ ಯುಧಿಷ್ಠಿರ ಹುಟ್ಟಿದ. ಇಂದ್ರನ ಅಂಶ ವಾಯುವಿಗೆ ಹೋಗಿತ್ತು, ವಾಯು ಗರ್ಭದಲ್ಲಿಟ್ಟಾಗ ಭೀಮ ಹುಟ್ಟಿದ. ಇನ್ನು ಇಂದ್ರ ತನ್ನ ಅಂಶವನ್ನೇ ಇಟ್ಟ, ತನ್ನಲ್ಲಿ ಉಳಿದ ಅಂಶವನ್ನಿಟ್ಟ, ಅದರಿಂದ ಅರ್ಜುನ ಹುಟ್ಟಿದ. ನಕುಲ ಸಹದೇವರು ಅಶ್ವಿನಿ ದೇವತೆಗಳಲ್ಲಿ ಹೋದದ್ದನ್ನ ಅವರು ಕುಂತಿಯ ಗರ್ಭದಲ್ಲಿಟ್ಟು ಅವ್ರು ಹುಟ್ಟಿದ್ರು, ನಕುಲ ಸಹದೇವರು ಹುಟ್ಟಿದ್ರು. ಹೀಗೆ ಇಂದ್ರನೇ ಪಂಚರೂಪದಿಂದ ಅವತಾರ ಮಾಡಿದ ಅಂತ ಇಲ್ಲಿ ಕಾಣಿಸ್ತದೆ. ಆಮೇಲೆ ದ್ರೌಪದಿ ಯಾರು ಅಂತಂದ್ರೆ ಇಂದ್ರನ ಹೆಂಡತಿಯಾಗಿರ್ತಕ್ಕಂಥ ಶಚಿದೇವಿ ದ್ರೌಪದಿಯಾಗಿ ಅವತಾರ ಮಾಡಿದ್ದು. ಆದ್ರಿಂದ ಇವರು ಇಂದ್ರನ ಅಂಶವೇ ಅಲ್ಲಿ ಹುಟ್ಟಿದ್ದು, ಐದು ರೂಪದಿಂದ ಇಂದ್ರನೇ ಹುಟ್ಟಿದ್ದು. ದ್ರೌಪದಿ ದೇವೇಂದ್ರ ಶಚಿನೇ ದ್ರೌಪದಿ, ಆದ್ರಿಂದ ಮದುವೆ ಮಾಡಿಕೊಂಡು ಅಂತನ್ನೋ ಮಾತು ಇಲ್ಲಿ ಬರ್ತದೆ. ಇವೆಲ್ಲ ಹೀಗೆ ವ್ಯತ್ಯಾಸ ಬಂದದ್ರಿಂದಲೇನೆ ಇದರ ಅರ್ಥ ಏನು, ಅಂತರಾರ್ಥ ಯಾವ ಅಭಿಪ್ರಾಯದಲ್ಲಿ ವ್ಯಾಸರು ಹೇಳಿದ್ದಾರೆ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಮಥನ ಮಾಡಿ ಮಧ್ವಾಚಾರ್ಯರು ಇದರ ಸಾರ ಏನು ಅನ್ನೋದನ್ನೇ ಹೇಳಿದ್ದಾರೆ. ಕುಂತಿದೇವಿಯಲ್ಲಿ ಧರ್ಮರಾಜ ಗರ್ಭಧಾರಣೆ ಮಾಡಿದ, ಗರ್ಭವನ್ನ ಇಟ್ಟ, ಯುಧಿಷ್ಠಿರನು ಯಮಧರ್ಮ ಇಟ್ಟ, ವಾಯುದೇವರು ಗರ್ಭ ಇಟ್ಟರು. ಅಂದರೆ ಐದು ಜನ ಅವರೆಲ್ಲ ಯುಧಿಷ್ಠಿರ ಯಮಧರ್ಮನ ಅಂಶ, ಯಮಧರ್ಮನ ಅಂಶ, ಭೀಮ ವಾಯು ಅಂಶ, ನಕುಲ ಸಹದೇವರು ಅಶ್ವಿನಿ ಕುಮಾರರ ಅಂಶ, ಅರ್ಜುನ ಇಂದ್ರ ಅಂಶ. ಪ್ರತ್ಯೇಕವಾಗಿ ಆ ದೇವತೆಗಳು ತಾವು ತಾವು ಗರ್ಭವನ್ನಿಟ್ಟರೆ ಹೊರತು ಅದರಿಂದ ಐದು ಜನ ಪ್ರತ್ಯೇಕ ದೇವತೆಗಳು ಹುಟ್ಟಿದ್ರು. ಇಂದ್ರನ ಅವತಾರವೇ ಐದಲ್ಲ, ವಿಶಿಷ್ಟರ ಇಂದ್ರನ ಅವತಾರ ಅಲ್ಲ, ಭೀಮ ಇಂದ್ರನ ಅವತಾರ ಅಲ್ಲ, ವಾಯುದೇವರ ಅವತಾರ, ಯಮದೇವರ ಅವತಾರ, ನಕುಲ ಸಹದೇವರು ಅಶ್ವಿನಿಗಳ ಅವತಾರ. ಆಯಾ ದೇವತೆಗಳು ತಮ್ಮ ತಮ್ಮ ಅಂಶವನ್ನ ಗರ್ಭದಲ್ಲಿಟ್ಟರು, ತಾವೇ ಒಂದಂಶದಿಂದ ಹುಟ್ಟಿದ್ರು. ಶಚಿದೇವಿಯೇ ದ್ರೌಪದಿಯಾಗಿ ಅವತಾರ ಮಾಡಿದ್ದಲ್ಲ, ದ್ರೌಪದಿಯಲ್ಲಿ ಶಚಿದೇವಿಯ ಆವೇಶ ಇತ್ತು.
ಶಚಿದೇವಿ ಆವೇಶ ಹೇಗಿತ್ತು ಅದರಂತೆ ಶ್ಯಾಮಲಾದೇವಿ ಆವೇಶನೂ ಇತ್ತು, ಭಾರತೀ ಆವೇಶನೂ ಇತ್ತು. ಆಮೇಲೆ ಶಚಿ ಶ್ಯಾಮಭೂಷಾದೇವಿ ಆವೇಶನೂ ಇತ್ತು. ಆದ್ರಿಂದ ಆ ಐದು ದೇವತೆಗಳು ಇವರನ್ನು ಮದುವೆ ಮಾಡ್ತಾರೆ. ಹೀಗೆ ಅರ್ಥ ಮಾಡಿದ್ರು. ಶಚಿದೇವಿ ಅವತಾರ ಅಂತ ಅಷ್ಟೇ ಮಾತಿದೆ ದ್ರೌಪದಿಯನ್ನ. ಶಚಿದೇವಿ ಅವತಾರ ಅಲ್ಲ, ಶಚಿದೇವಿಯ ಆವೇಶ ಅಂತ ಅರ್ಥ ಮಾಡ್ತಾರೆ. ಶಚಿ ಅಂದ್ರೆ ಶಚಿ ಮಾತ್ರ ಅಲ್ಲ, ಉಳಿದು ದೇವಿಯರ ಆವೇಶನೂ ಇತ್ತು ಅಂತ ಅರ್ಥ ಮಾಡ್ತಾರೆ. ಅದಕ್ಕೆ ಲಕ್ಷಣ ಅಂತಾರೆ. ಕಾಗೆ ಬರ್ತಿದ್ದ ಹಾಗೆ ನೋಡ್ಕೋ ಅಂತ, ಅಷ್ಟೇ ಶಬ್ದದಲ್ಲಿ ಬಾಯಿಯಲ್ಲಿ ಹೇಳುವಾಗ ಶಬ್ದ ಕಾಗೆ ಬರ್ತಿದ್ದಂತೆ ನೋಡ್ಕೋ ಅಂತಾರೆ. ಬೆಕ್ಕು ಬಂದು ತಿಂದು ಹೋದ್ರೆ ಪರವಾಗಿಲ್ವಾ? ಸಂಡಿಗೆ ಇಟ್ಟಾಗ ಈ ಸಂಡಿಗೆಯನ್ನ ಕಾಗೆ ಬರದೇ ಇದ್ದಂಗೆ ನೋಡ್ಕೋ ಅಂತಂದ್ರೆ ಬೆಕ್ಕು ಬಂದು ತಿಂದು ಹೋದ್ರೆ ಸುಮ್ಮನೆ ಕೂತ್ಕೊಳ್ಳೋದಲ್ಲ. ಕಾಗೆನೂ ಬರಬಾರ್ದು, ಬೆಕ್ಕು ಬರಬಾರ್ದು, ಯಾವುದೂ ಬರಬಾರ್ದು. ಹಾಗೆ ಶಚಿದೇವಿ ಅವತಾರ ಅಂದ್ರೆ ಶಚಿ ಮಾತ್ರ ಅಂತ ಅರ್ಥ ಅಲ್ಲ, ಶ್ಯಾಮಲ ಉಷಾ ಇವ್ರನ್ನೆಲ್ಲ ಇಟ್ಕೋಬೇಕು. ಅಲ್ಲಿ ಇಂದ್ರನ ಅಂಶ ಅಲ್ಲಿ ಹೋಯಿತು. ಆ ಇಂದ್ರನೇ ಒಂದು ಅಂಶದಿಂದ ಹುಟ್ಟಿದ ಅಂತಲ್ಲ, ಇಂದ್ರ ಒಂದು ಅಂಶದಿಂದ ಹುಟ್ಟಿದ್ದಾನೆ, ಹೌದು, ಅರ್ಜುನನಾಗಿ. ಅದರಂತೆ ಇತರ ದೇವತೆಗಳು ಕೂಡ ಅವತಾರ ಮಾಡಿದ್ರು. ಆದ್ರಿಂದ ಒಬ್ಬಳನ್ನ ಮದುವೆ ಮಾಡಿಕೊಂಡ್ರು. ಇದಕ್ಕಾಗಿ ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ ಮಧ್ವಾಚಾರ್ಯರು ಇದನ್ನ ಸ್ಪಷ್ಟಪಡಿಸ್ತಾರೆ. ಇಂಥ ಪುರಾಣಗಳನ್ನು ಇದ್ದಾಗೆ ಅರ್ಥ ಮಾಡ್ಕೊಳ್ಬಾರ್ದು, ಇದನ್ನು ಈ ರೀತಿ ಅರ್ಥೈಸ್ಕೊಳ್ಬೇಕು ಅಂತ ಅದನ್ನ ಮಾಡಿದ್ದೇ ಅದಕ್ಕೋಸ್ಕರ. ಇನ್ನೊಂದು ಪ್ರಶ್ನೆ, ಪಾಂಡವರ ಮಕ್ಕಳು ದ್ರೌಪದಿಯ ಐದು ಜನ ಮಕ್ಕಳು ಮದುವೆ ಇಲ್ಲದೆ ಯಾಕೆ ಸತ್ತರು ಅಂದ್ರೆ ಅವ್ರಿಗೊಂದು ಶಾಪ ಇತ್ತು. ಅದು ಹರಿಶ್ಚಂದ್ರನ ಕಥೆಯ ನಿಮಿತ್ತಕವಾಗಿ ಒಂದು ಶಾಪ ಬರ್ತದೆ. ಒಮ್ಮೆ ಹರಿಶ್ಚಂದ್ರ ಬೇಟೆಗೆ ಹೋದಾಗ ವಿಶ್ವಾಮಿತ್ರರು ತಪಸ್ ಮಾಡ್ತಾ ಇದ್ರು. ಅಲ್ಲಿ ಏನೋ ಶಬ್ದ ಕೇಳಿತು. ಹರಿಶ್ಚಂದ್ರ ಯಾರದು ಅಂತ ಕೂಗ್ಕೊಂಡು ಹೋದ ವಿಶ್ವಾಮಿತ್ರರಿದ್ರಲ್ಲಿ. ಅವ್ರು ಕೇಳಿದ್ರು, ನೀನ್ ಯಾರು ಅಂತ? ನಾನು ರಾಜ ಹರಿಶ್ಚಂದ್ರ, ಯಾರಿಗೆ ಏನ್ ಬೇಕೋ ಅದನ್ನ ದಾನ ಮಾಡುವನು. ಇಲ್ಲಿ ಯಾರೋ ದುಃಖದಿಂದ ಕೂಗಿದ್ರು, ಗಾಬರಿಯಿಂದ ಕೂಗ್ಕೊಂಡ್ರು, ಅವ್ರಿಗೆ ಅಭಯದಾನ ಮಾಡ್ಲಿಕ್ಕೆ ನಾನು ಬಂದಿದ್ದೇನೆ. ನಾನು ರಾಜ, ಯಾರಿಗೇನ್ ಬೇಕೋ ಅದನ್ನ ದಾನ ಮಾಡ್ತೇನೆ ಅಂತ ಸ್ವಲ್ಪ ಹೆಚ್ಚಿಗೆ ಹೇಳ್ಕೊಂಡ. ಹಾಗೆ ವಿಶ್ವಾಮಿತ್ರರು ಅಂದ್ರು, ಯಾರಿಗೇನ್ ಬೇಕು ಅದನ್ನು ದಾನ ಮಾಡೋದಾದ್ರೆ, ಹರಿಶ್ಚಂದ್ರ ನಾನೊಂದು ಯಾಗ ಮಾಡಬೇಕು ಅಂತಿದ್ದೀನಿ, ಅಶ್ವಮೇಧ ಯಾಗ. ಅದಕ್ಕೆ ದಕ್ಷಿಣೆ ಕೊಡ್ಲಿಕ್ಕೆ ಎಷ್ಟು ಹಣ ಬೇಕು ಅದನ್ನು ನನಗೆ ದಾನ ಮಾಡ್ತೀಯಾ ಅಂತ. ಅಶ್ವಮೇಧ ಯಾಗದಲ್ಲಿ ಋತ್ವಿಜರಿಗೆ ದಕ್ಷಿಣೆ ಕೊಡುವಷ್ಟು ಮಾತ್ರ ನನ್ನ ಹತ್ರ ಕೇಳ್ತೀರಾ ನೀವು? ಬರೀ ದಕ್ಷಿಣೆಗೆ ಎಷ್ಟಾದೀತು, ಅದು ಮತ್ತೆ ಕೊಡ್ತೀನಿ, ಬೇರೆ ಏನ್ ಬೇಕು ಕೇಳಿ ಅಂತ ಅಂದ್ಬಿಟ್ಟು. ಹಾಗಾದ್ರೆ ನಿನ್ನ ಅಧೀನದಲ್ಲಿರೋ ಇಡೀ ಭೂಮಿಯೇ ಕೊಟ್ಟು ಬಿಡುತ್ತ, ನೀನು ಆಳುವಂತಹ ಸಮಸ್ತ ಪ್ರದೇಶ ಏನಿದೆ ಎಲ್ಲ ನನಗೆ ಕೊಡುವಂತ, ಸಸ್ಯ ಸಮೇತವಾಗಿ ಕೋಶ ಸಮೇತವಾಗಿ ಎಲ್ಲ ತಗೊಂಡೋಗಿ ಖಾಲಿ ಕೊಡೋದಲ್ಲ, ಎಲ್ಲ ಇದ್ದಾಗೆ ಕೊಟ್ಟು ಬಿಡೋದು, ಆಯ್ತು ಅಂತ ಕೊಟ್ಟ. ಆಮೇಲೆ ವಿಶ್ವಾಮಿತ್ರ ಕೇಳಿದ್ರು, ದಕ್ಷಿಣೆ ಹಣ ಆಮೇಲೆ ಕೊಡ್ತೀನಿ, ಅದನ್ನ ಆಮೇಲೆ ನೋಡೋಣ ಅಂತಿದೆಯಲ್ಲ, ಅದನ್ನ ಕೊಡುವಂತೆ. ಸರ್ವಸ್ವ ಕೊಟ್ಟಾಯ್ತು, ದಕ್ಷಿಣೆ ಹಣ ಏನ್ ಕೊಡ್ತಾನೆ? ಅಹಂಕಾರ ಪಟ್ಟು ಮಾತಾಡಿದ್ದಕ್ಕೆ ಹಾಗೆ ಮಾಡಿದ್ರು ವಿಶ್ವಾಮಿತ್ರ. ಆಯ್ತು, ನಾನು ಮಾತಿಗೆ ತಪ್ಪೋದಲ್ಲ, ಸತ್ಯ ಹರಿಶ್ಚಂದ್ರ, ನಾನು ಒಂದು ತಿಂಗಳ ಅವಧಿ ಕೊಡ್ರಿ, ಕೊಡ್ತೇನೆ ಅಂತಂದ. ಆಯ್ತು ಅಂತಂದ. ಆಮೇಲೆ ಹೇಳಿದ್ರು ವಿಶ್ವಾಮಿತ್ರರು, ಈಗ ಇಡೀ ಭೂಮಿ ನಾನು ಕೊಟ್ಟಿದ್ದು, ಇಲ್ಲಿರ್ಬೇಡ ನೀನು, ದಾನ ಕೊಟ್ಟಮೇಲೆ ಮತ್ತೆ ಇಲ್ಲಿ ಇರ್ಕೊಡುದು, ಈ ಭೂಮಿ ಮೇಲೆ ಇರ್ಕೊಡುದು, ಬೇರೆ ಎಲ್ಲಿ ಆದ್ರೂ ಹೋಗು. ಆಯ್ತು, ನಾನು ಕಾಶಿಗೆ ಹೋಗ್ತೀನಿ, ಕಾಶಿಗೆ ಹೋಗಿ ಅಲ್ಲಿ ಸಂಪಾದನೆ ಮಾಡಿ ಒಂದು ತಿಂಗಳಲ್ಲಿ ನಿಮ್ಮ ದಕ್ಷಿಣೆ ಹಣ ಕೊಡ್ತೇನೆ ಅಂತ ಹೋದ. ಹೆಂಡತಿ ಮಗುವನ್ನು ಕರ್ಕೊಂಡು ಹೋದ. ಎಲ್ಲ ಪ್ರಜೆಗಳು ಅಡ್ಡಗಟ್ಟಿದ್ರು. ಅಯ್ಯೋ, ಏನೋ ಮಾತಲ್ಲಿ ಸಿಗಾಕೊಂಡಿ ನೀನು, ಅಷ್ಟೇನೆ, ಊರ್ ಬಿಟ್ಟು ಹೋಗುವಂತ ಕೆಟ್ಟ ಕೆಲಸ ಏನೋ ಮಾಡಿಲ್ಲ, ಯಾಕೆ ಊರ್ ಬಿಟ್ಟು ಯಾಕೆ ಹೋಗ್ಬೇಕು? ಏನೋ ದಕ್ಷಿಣೆ ಹಣ ಜುಜುಬಿ ಕ್ಷುದ್ರ ಅದು, ಅದನ್ನೇನ್ ಕೇಳ್ತೀರಿ, ಆಮೇಲೆ ಕೊಡೋಣ, ಬೇರೆ ಕೇಳು ಅಂತ ಹೇಳಿದ್ದು ಅಂತ ಅಪ್ಪಾಯ್ತು. ಅಷ್ಟು ಇಷ್ಟಕ್ಕಿಂತ ಶಿಕ್ಷಣೆ ಬೇಡ, ಬಿಡೋದಿಲ್ಲ ನಾವು ಅಂತ ಪ್ರಜೆಗಳೆಲ್ಲ ಅಡ್ಡಕಟ್ಟಿದ್ವಿ. ಇವನು ಹೋಗ್ತಾನೋ ಇಲ್ವೋ ಹರಿಶ್ಚಂದ್ರ ಅಂತ ವಿಶ್ವಾಮಿತ್ರರಿಗೆ ಅನುಮಾನ ಬಂದು ಕೋಲ್ ತಗೊಂಡು ಹೊಡಿತಾರೆ. ದನ ಓಡಿಸಿದಾಗ ಓಡಿಸಿದ್ರು, ಮೊದಲು ಹೊರಡು, ನನ್ನ ರಾಜ್ಯ ಬಿಟ್ಟು ಹೊರಡು, ನಂಗೆ ದಾನ ಮಾಡಿದ್ದೆ ಅಂತ.
ಹೊಡಿಲಿಕ್ಕೆ ಬರುವಾಗ ಬೆತ್ತ ತಗೊಂಡು ಹೊಡಿಲಿಕ್ಕೆ ಬರುವಾಗ ಹರಿಶ್ಚಂದ್ರನ ಹೆಂಡತಿ ಅಡ್ಡ ಬಂದು ಗಂಡನಿಗೆ ಏಟು ಬೀಳ್ತದಲ್ಲ ಅಂತ ಅವಳು ಅಡ್ಡ ಬಂದು ಅವಳಿಗೆ ಬಿತ್ತು. ಅವಳಿಗೆ ತಡ್ಕೊಳ್ಲಿಕ್ಕಾಗಲಿಲ್ಲ, ಇವನಾದ್ರೂ ತಡ್ಕೋತಿದ್ದ ಅವನಿಗೆ, ಅವಳಿಗೆ ತಡ್ಕೊಳ್ಲಿಕ್ಕಾಗಲಿಲ್ಲ, ನೆಲದ ಮೇಲೆ ಬಿದ್ದು ಒದ್ದಾಡ್ತಾಳೆ. ಇದನ್ನ ನೋಡಿ ವಿಶ್ವೇ ದೇವತೆಗಳು ಅಂತ ಒಂದು ಗುಂಪಿದೆ ದೇವತೆಗಳು, ಅವರು ತಮ್ಮ ತಮ್ಮಲ್ಲಿ ತಾವು ಆಡ್ಕೊಂಡ್ರಂತೆ. ಹೇಗೆ ಹೊಡೆದ್ರಲ್ಲ ವಿಶ್ವಾಮಿತ್ರರು ಆ ಹೆಣ್ಣು ಮಗಳಿಗೆ, ಯಾವ ನರಕಕ್ಕೆ ಹೋಗ್ತಾರೋ ಏನೋ ಅಂತ ಅಂದ್ಕೊಂಡ್ರಂತೆ. ಅದು ವಿಶ್ವಾಮಿತ್ರ ಕಿವಿಗೆ ಬಿತ್ತು. ಆಡ್ಕೊಳ್ಳುವಾಗ ಮೆತ್ತಗೆ ಆಡ್ಕೋಬೇಕು, ಬೇಡ ಸ್ವಲ್ಪ ಜೋರಾಗಿ ಆಡ್ಕೊಂಡ್ರೆ ಕಿವಿಗೆ ಬೀಳ್ತು. ವಿಶ್ವಾಮಿತ್ರರಿಗೆ ಸಿಟ್ಟು ಬಂತು, ನನಗೂ ಹರಿಶ್ಚಂದ್ರರಿಗೂ ಸಂಬಂಧಪಟ್ಟ ವಿಚಾರ, ನೀವ್ಯಾರು ಮಧ್ಯದಲ್ಲಿ ಪ್ರವೇಶ ಮಾಡಿ ನಾನು ನರಕಕ್ಕೆ ಹೋಗ್ತೇನೆ ಅಂತ ಹೇಳಿ. ಆದ್ರಿಂದ 5 ಮಂದಿ ಇದ್ರು ಅವರು ವಿಶ್ವ ದೇವತೆಗಳು, ನೀವು ನನ್ನ ಬಗ್ಗೆ ಆಡ್ಕೊಂಡದ್ರಿಂದ ನೀವು 5 ಜನ ಭೂಮಿಯಲ್ಲಿ ಹುಟ್ಟ್ರಿ, ಆವಾಗ ನಿಮಗೆ ಸಂತತಿನೇ ಇಲ್ದಂತೆ, ಮದುವೆನೂ ಇಲ್ದಂತೆ, ಘೋರವಾದ ಹತ್ಯೆಯಾಗಿ ನೀವು ಸಾಯ್ಬೇಕು ಅಂತ ಶಾಪ. ಆ 5 ಮಂದಿ ವಿಶ್ವ ದೇವತೆಗಳೇ ದ್ರೌಪದಿ ಮಕ್ಕಳು. ಮಹಾಭಾರತ ಯುದ್ಧ ಮುಗಿದ ಮೇಲೆ ಮಲ್ಕೊಂಡಿರುವಾಗ, ರಾತ್ರಿ ಮಲ್ಕೊಂಡಿರುವಾಗ ಅಶ್ವತ್ಥಾಮಾಚಾರ ಬಂದು ಅವ್ರ ತಲೆ ಕಡಿದುಕೊಂಡು ಹಾಕ್ತಾರೆ ಪಂಚಪಾಂಡವರ ಮಕ್ಕಳನ್ನು. ಹೀಗಾಗಿ ಪಾಂಡವರ ಸಂತತಿ ಇವರಿಂದ ಆಗ್ಲಿಲ್ಲ. ಅಭಿಮನ್ಯು ಹುಟ್ಟಿದ್ದು ಸುಭದ್ರೆಯನ್ನು, ಸುಭದ್ರೆಯನ್ನು ಅರ್ಜುನ ಮದುವೆ ಮಾಡಿಕೊಂಡಿದ್ದ, ಅಭಿಮನ್ಯು ಹುಟ್ಟಿದ. ಅಭಿಮನ್ಯುವಿನ ಹೆಂಡತಿ ಉತ್ತರೆ, ಅಲ್ಲಿ ಪರೀಕ್ಷಿತ ರಾಜ ಹುಟ್ಟಿ ಆ ಪರೀಕ್ಷಿತ ರಾಜನಿಗೆ ಜನಮೇ ಜಯ. ಈ ರೀತಿ ವಂಶ ಬೆಳೀತೆ ಹೊರತು ದ್ರೌಪದಿ ಮಕ್ಕಳಿಂದ ವಂಶ ಬೆಳೀಲಿ, ಇವರಿಗಿದು ಶಾಪ ಬಂತು ಅಂತ ಅದಕ್ಕೂ ಉತ್ತರ ಕೊಟ್ಟು. ಈಗ 4 ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾಗ ಹರಿಶ್ಚಂದ್ರ ಮುಂದೇನಾದ ಅಂತ ಆ ಕಥೆ ಶುರುವಾಯಿತು. ಹರಿಶ್ಚಂದ್ರನ ಕಥೆಯಲ್ಲಿ ಇವರದ್ದು ಬಂತು ಪ್ರಸ್ತಾಪ. ಮುಂದೆ ಅವನೇನ್ ಮಾಡಿದ ಹರಿಶ್ಚಂದ್ರ? ಆಮೇಲೆ ಕಷ್ಟಪಟ್ಟುಕೊಂಡು ಭಿಕ್ಷೆ ಬೇಡ್ಕೊಂಡು 1 ತಿಂಗಳಿಗೆ ಹೋಗಿ ಕಾಶಿ ಮುಟ್ಟಿದ. ಕಾಶಿ ಮುಟ್ಲಿಕ್ಕೆ 1 ತಿಂಗಳು ಹಿಡಿತು. ಅಲ್ಲಿ ಬಂದು ವಿಶ್ವಾಮಿತ್ರರು ಕೇಳ್ತಾ ಇದ್ದಾರೆ. ಕೊನೆಗೆ ತನ್ನನ್ನು ತಾನು ಮಾರಿಕೊಂಡ, ಹೆಂಡತಿನ ಮಾರಿದ ಮೊದಲು, ಮಗನನ್ನ ಮಾರಿದ, ತನ್ನನ್ನು ಮಾರಿಕೊಂಡ. ಒಂದೇ ಕಡೆ ಅಲ್ಲ, ಒಂದೇ ಕಡೆ ಹೆಂಡತಿ ಮಗನನ್ನ ಮಾರಿದ, ಒಬ್ಬ ಸ್ಮಶಾನ ಕಾಯುವ ಚಂಡಾಲನಿಗೆ ತನ್ನನ್ನು ಮಾರಿಕೊಂಡ, ಸ್ಮಶಾನ ಸೇರಿದ, ಏನೇನೆಲ್ಲ ದುಃಖ ಅನುಭವಿಸಿದ. ಬಹಳ ಸಣ್ಣ ನಿಮಿತ್ತ. ಆ ಸ್ಮಶಾನ ಕಾಯ್ತಾ ಇರುವಾಗ ಒಂದು ದಿವಸ ಒಬ್ಬ ಹೆಣ್ಣು ಮಗಳು ಒಂದು ಶವ ತಗೊಂಡು ಬರ್ತಾಳೆ. ಅವಳು ಯಾರು ಅಂದ್ರೆ ಹರಿಶ್ಚಂದ್ರನ ಹೆಂಡತಿನೆ. ಗುರ್ತೇ ಸಿಕ್ಕಿಲ್ಲ ಇವನಿಗೆ, ಅವಳಿಗೆ ಇವನ್ ಗುರ್ತಿಲ್ಲ, ಇವನಿಗೆ ಅವಳು ಗುರ್ತಿಲ್ಲ, ಅಷ್ಟು ಬದಲಾವಣೆ ಆಗಿ ಹೋಗ್ಬಿಟ್ಟಿದೆ. ಮಗು ಗುರ್ತು ಸಿಗ್ಲಿಲ್ಲ, ರೋಹಿತ ಅನ್ನೋ ಮಗು. ಅವನನ್ನ ಸ್ಮಶಾನ ಇದು ಚಿತೆಗೇರಿಸಿ ಬೆಂಕಿ ಹಚ್ಚಬೇಕು, ಅದು ಹರಿಶ್ಚಂದ್ರನ ಕೆಲಸ. ಆವಾಗ ಅವಳು ಕೊನೇ ಗಳಿಗೆಯಲ್ಲಿ ಅಳ್ಳಿಗೆ ಶುರು ಮಾಡಿದ್ಲು ಆ ಹೆಣ್ಣು ಮಗಳು. ಎಂಥ ದೊಡ್ಡ ರಾಜಸೂಯಾಗ ಮಾಡಿದ ಹರಿಶ್ಚಂದ್ರನ ಮಗ ಅನಾಥವಾಗಿ ಮಂತ್ರ ಇಲ್ಲದೇನೆ ಅವನ ದಹನ ಆಗ್ತಾ ಇದೆ ಅಂತ ಅಳು ಅಳು. ಇವನಿಗೆ ಹರಿಶ್ಚಂದ್ರ ಅಂತ ಕಿವಿಗೆ ಬಿತ್ತು. ಆಗ ನೋಡ್ತಾನೆ ತನ್ನ ಮಗು ಅಂತ ಗೊತ್ತಾಯ್ತು, ಹೆಂಡತಿ ಅಂತ ಗೊತ್ತಾಯ್ತು. ಬಹಳ ದುಃಖ ಪಟ್ರು. ಕೊನೆಗೆ 3 ಜನ ಸೇರಿ ಚಿತೆಗೇರಿ ಬಿಡೋಣ ಅಂತ ಇರೋ ಮಗನ್ ಕಳ್ಕೊಂಡು ಯಾಕಿರ್ಬೇಕು ಅಂತ. ಆದ್ರೂ ಹರಿಶ್ಚಂದ್ರ ಅಂತಾನೆ, 3 ಜನ ಹೋಗೋಣ, ಸಾಯೋಣ ಬೆಂಕಿ ಹಚ್ಕೊಂಡು, ಆದ್ರೆ ಈ ಸ್ಮಶಾನದ ಯಜಮಾನ ಬರ್ಲಿ ಆ ಚಂಡಾಲ, ಅವನ್ ಪರ್ಮಿಷನ್ ತಗೊಂಡು ಸಾಯ್ಬೇಕು. ಯಾಕೆ ಸತ್ಯ ಹರಿಶ್ಚಂದ್ರ ನನ್ನನ್ನು ನಂಬಿ ಅವನ ಮನೇಲಿ ಕೂತಿರ್ತಾನೆ, ಇಲ್ಲಿ ನಾನು ಇದ್ದಕ್ಕಿದ್ದ ಹಾಗೆ ಸತ್ತು ಹೋದ್ರೆ ಆಫೀಸ್ನಿಂದ ಎಲ್ಲ ಹೊರಗೆ ಹೋಗ್ಲಿಕ್ಕೆ ಪರ್ಮಿಷನ್ ತಗೊಂಡ್ ಹಂಗೆ ಯಮಲೋಕಕ್ಕೆ ಹೋಗ್ಲಿಕ್ಕೂ ಇವನಿಗೆ ಪರ್ಮಿಷನ್ ಬೇಕಂತ. ಅಷ್ಟು ಸತ್ಯ ಹರಿಶ್ಚಂದ್ರ ಅವನಿಗೆ ಹೇಳಿ ಹೋಗ್ಬೇಕು, ಮತ್ತೆ ಅವನಿಗೆ ಕೊಡೋದು ಬಾಕಿ ಕೊಟ್ಟು ಹೋಗ್ಬೇಕು ಅಂತ ಇಷ್ಟು ಸತ್ಯನಿಷ್ಠೆ ತೋರಿಸಿದ್ದಕ್ಕೆ ಎಲ್ಲ ದೇವತೆಗಳು ಬಂದು ಅವನಿಗೆ ಆ ಮಗುವನ್ನು ಬದುಕಿಸಿ ಇವನನ್ನು ಪುನಃ ಮನೆ ಕರ್ಕೊಂಡು ಹೋಗ್ತಾರೆ. ವಿಶ್ವಾಮಿತ್ರರು ಕೂಡ ಹರಿಚಿತ್ತದಿಂದ ನಿನ್ನನ್ನು ಪರೀಕ್ಷೆ ಮಾಡಬೇಕಾಗಿತ್ತು, ಅದಕ್ಕೆ ನಾನು ಪಾಲ್ಗೊಂಡೆ ಅಂತ ಅವರು ಕೂಡ ಹೇಳ್ತಾರೆ. ಇದು ಮುಂದೆ ಹರಿಶ್ಚಂದ್ರ ಹೀಗಾಯ್ತು ಅವನ ಕಥೆ. ಪುನಃ ರಾಜ್ಯ ಪಡೆದ ಎಲ್ಲ ಆಯ್ತು, ದೇವತೆಗಳೇ ಪರಮಾನುಗ್ರಹ ಮಾಡಿದ್ರು ಅವನ ಸತ್ಯಕ್ಕೆ. ಸತ್ತ ಮಗುವನ್ನು ಬದುಕಿಸಿ ಅವನಿಗೆ ಕೊಟ್ಟು ಕಳಿಸಿದ್ರು. ಹೀಗೆ ಸತ್ಯ ಹರಿಶ್ಚಂದ್ರನ ಕಥೆನೂ ಪ್ರಾಸಂಗಿಕವಾಗಿ ಬಂತು.
ಆದ್ಮೇಲೆ ಇನ್ನೊಂದು ವಿಶೇಷವಾಗಿರ್ತಕ್ಕಂತಹ ಚರಿತ್ರೆ, ಒಂದು ಒಬ್ಬ ಪತಿವ್ರತ ಮಹಾತ್ಮೆ ಅದು ಕೂಡ ಇದರಲ್ಲಿ ಬಂದಿದೆ. ಕೌಶಿಕ ಅಂತ ಒಬ್ಬ ವಿಪ್ರ, ಅವನಿಗೊಬ್ಬ ಹೆಂಡತಿ ಇರ್ತಾಳೆ. ಆ ಕೌಶಿಕ ತನ್ನ ಪ್ರಾರಬ್ಧ ಕರ್ಮದಿಂದ ಆ ವಿಪ್ರ ಕುಷ್ಠರೋಗಿ ಆಗಿರ್ತಾನೆ. ಮೈಯೆಲ್ಲ ಕುಷ್ಠ, ವೃದ್ಧಾಪ್ಯ, ಮೈಯೆಲ್ಲ ಕುಷ್ಠ, ರೋಗಿಷ್ಠ, ಮಕ್ಕಳಾಗಿರೋದಿಲ್ಲ. ಆದರೆ ಅಷ್ಟು ಕುಷ್ಠರೋಗ ಇದ್ರೂ ಹೆಂಡತಿ ಮಾತ್ರ ಬಹಳ ಬಹಳ ಭಕ್ತಿಯಿಂದ, ಪತಿಭಕ್ತಿಯಿಂದ ಅವನ ಸೇವೆ ಮಾಡ್ಕೊಂಡಿರ್ತಾಳೆ. ಒಂದು ಸ್ವಲ್ಪನೂ ಬೇಜಾರಿಲ್ಲದೆ ಸೇವೆ ಮಾಡ್ಕೊಂಡಿರ್ತಾಳೆ ಅಂತ ಪತಿವ್ರತೆ ಅವಳು. ಒಂದು ದಿವಸ ಇವನು ಮನೆಯಲ್ಲಿ ಆ ಕುಷ್ಠರೋಗಿ ಆ ವಿಪ್ರ ಇರುವಾಗ ದಾರಿಯಲ್ಲಿ ಒಬ್ಬ ವೇಶ್ಯ ಹೋಗ್ತಾಳೆ ಮನೆ ಮುಂದೆ ಬೀದಿಯಿಂದ. ಆ ವೇಶ್ಯನ್ನ ನೋಡಿ ಆ ಪರಿಸ್ಥಿತಿಯಲ್ಲಿ ಇವನಿಗೆ ಅವಳ ಮೇಲೆ ವ್ಯಾಮೋಹ. ಸ್ವಯಂ ದೇಹ ಕುಷ್ಠ ಅಂತಹದ್ರಲ್ಲಿ ಆ ವೇಶ್ಯನ್ನ ನೋಡಿ ಅವಳ ಮೇಲೆ ವ್ಯಾಮೋಹ ಉಂಟಾಗಿ ಅವಳು ಹೇಗೆ ಸಿಕ್ಕಾಳು ಅಂತ ಚಿಂತಾಕ್ರಾಂತನಾಗಿ ಮುಖ ಚಿಕ್ಕದ್ ಮಾಡ್ಕೊಂಡು ಕೂತಿರ್ತಾನೆ. ಹೆಂಡತಿ ಗೊತ್ತಾಯ್ತು, ಅವಳು ಬಂದು ನೋಡಿದ್ಲು, ಗಂಡ ಯಾಕೋ ಚಿಂತೆ, ನನ್ನ ಸೇವೆಯಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು, ನಿಮಗೆ ಚಿಂತೆ ಆಗುವಂತೆ ನಾ ಸೇವೆ ಮಾಡಿಲ್ಲ, ಬೇಜಾರಾಗುವಂತೆ ನಾನು ಮಾಡಿಲ್ಲ, ಏನ್ ನನ್ನಿಂದ ಏನ್ ತಪ್ಪು ನಡೀತು, ನಿನ್ನಿಂದ ಏನು ತಪ್ಪು ನಡೆದಿಲ್ಲ, ಒಬ್ಬ ವೇಶ್ಯ ಹೋದ್ಲು, ನಾನು ನೋಡಿದೆ ಅವಳ ಮೇಲೆ ವ್ಯಾಮೋಹ ಆಗಿದೆ, ಅವಳ ಮನೆಗೆ ಹೋಗ್ಬೇಕು ಅಂತ ನನಗೆ ಆಸೆ ಅಂತಾನೆ. ಆಗ ಪತಿ ಆಸೆ ಪೂರೈಸೋಣ ಅಂತ ಇವಳು ಅವನನ್ನು ಹೊತ್ತುಕೊಂಡು, ನಡಿಲಿಕ್ಕೆ ಸಾಧ್ಯ ಇಲ್ಲ ಆ ಪರಿಸ್ಥಿತಿಯಲ್ಲಿ ಇದ್ದಾನೆ ಗಂಡ, ಅವನನ್ನ ಹೆಗಲ ಮೇಲೆ ಕೂಡಿಸ್ಕೊಂಡು ಆ ಪತಿವ್ರತೆ ಬೆಳಗಿನ ಜಾವ ಅಲ್ಲಿ ಹೋಗ್ತಾ ಇದ್ದಾಳೆ. ಆ ವೇಶ್ಯ ಮನೆಗೆ ತಾನೇ ಹೆಂಡತಿ ಗಂಡನ ಕರ್ಕೊಂಡು ಹೋಗ್ತಿದ್ದಾಳೆ ಅಂತ ಪತಿವ್ರತೆ. ಅದೇ ವೇಳೆಗೆ ಆ ಬೀದಿಯಲ್ಲಿ ಒಂದು ಕಡೆ ಒಂದು ಶೂಲ ನಟ್ಟು ಆ ಶೂಲದ ಮೇಲೆ ಮಾಂಡವ್ಯ ಋಷಿಗಳನ್ನು ಏರಿಸಿರ್ತಾರೆ. ಮಾಂಡವ್ಯ ಅಂತ ಒಬ್ಬ ಋಷಿಗಳು, ನಿರಪರಾಧ ಋಷಿಗಳು, ಒಬ್ಬ ಅವಿವೇಕಿ ರಾಜ ಅವ್ರ ಮೇಲೆ ಅವರನ್ನ ಕಳ್ಳ ಅಂತ ಭಾವಿಸಿ ಶೂಲಕ್ಕೇರಿಸಿರ್ತಾರೆ. ಅವ್ರು ಕಳ್ಳರಲ್ಲ, ಯಾರೋ ಕಳ್ಳರು ಸಾಮಾನು ಹೊತ್ಕೊಂಡು ಹೋಗುವವರು, ಹಿಂದೆ ಪೊಲೀಸರು ಬೆನ್ನತ್ತಿದ್ರು ಅಂತ ಇವರ ಆಶ್ರಮದಲ್ಲಿ ಸಾಮಾನು ಹಾಕಿ ಓಡೋಗ್ತಾರೆ. ಇವ್ರ ಮೇಲೆ ಅಪವಾದ ಬಂತು, ಸಾಮಾನು ಸಿಕ್ಕಿದ್ದಿಲ್ಲಿ, ಅವನು ಶೂಲಕ್ಕೇರಿಸಿಬಿಟ್ಟ. ಅವ್ರು ಶೂಲದಲ್ಲಿ ಹಾಗೇ ಗಟ್ಟಿ ಮನಸ್ಸು ಮಾಡಿ ತಪಸ್ಸು ಮಾಡಿ ಕೂತಿದ್ದಾರೆ. ಶೂಲ ಚುಚ್ಚುತ್ತಾ ಇದೆ, ಮೇಲಿದ್ದಾರೆ, ಕಷ್ಟ ಪಟ್ಟುಕೊಂಡಿದ್ದಾರೆ, ಆ ಶೂಲ ಚುಚ್ಚಿಬಿಟ್ಟಿದೆ. ಇವಳು ಪತಿವ್ರತೆ ಗಂಡನ ಹೆಗಲ ಮೇಲೆ ಕರ್ಕೊಂಡು ಹೋಗುವಾಗ ಆ ಕಂಬದ ಶೂಲದ ಪಕ್ಕದಿಂದ ಹೋಗಿದ್ದಾಳೆ. ಆ ಗಂಡ ಎರಡು ಕಾಲು ಹಾಕಿ ಕೂತಿದ್ದಾನೆ ಆ ಕಡೆ ಈ ಕಡೆ, ಆ ಕಾಲು ಆ ಮಾಂಡವ್ಯ ಋಷಿಗಳಿಗೆ ತಾಯಿತು. ಮೊದಲೇ ಶೂಲ ಕಾಲು ತಾಗಿ ಸ್ವಲ್ಪ ಅಲ್ಲಾಡ್ತು, ನೋವು ಜಾಸ್ತಿ ಆಯ್ತು. ಇನ್ನು ಚೂರು ಅಲ್ಲಾಡ್ತದೆ ನೋಡಿ ಶೂಲ, ನೋವು ಜಾಸ್ತಿ ಆಯ್ತು, ಭಾರಿ ಒದ್ದಾಡಿದ್ರು, ಸಿಟ್ಟು ಬಂತು, ಶಾಪ ಹಾಕಿದ್ರು ಮಾಂಡವ್ಯ ಋಷಿಗಳು, ಶಾಪ ಹಾಕಿದ್ರು. ಮೊದಲೇ ನಾನು ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೀನಿ, ನಿರಪರಾಧಿಯಾಗಿ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೀನಿ, ನನಗೆ ಕಾಲು ತಾಗಿಸಿ ಇನ್ನೂ ನೋವು ಹೆಚ್ಚು ಮಾಡಿದ್ದೆ, ಆದ್ರಿಂದ ನಾಳೆ ಸೂರ್ಯಾಸ್ತಮಯದ ಒಳಗಡೆ ನಿನ್ನ ಗಂಡ ಸಾಯ್ತಾನೆ ಅಂತ ಹೆಣ್ಣು ಮಗಳಿಗೆ ಶಾಪ ಹಾಕಿಬಿಟ್ಟು ಮಾಂಡವ್ಯ ಋಷಿಗಳು. ಅವಳೆಂಥ ಪತಿವ್ರತೆ ಅಂದ್ರೆ, ನಾಳೆ ಅಲ್ಲಿ ಸೂರ್ಯೋದಯ ಆದ್ರೆ ಸಾಯ್ತಾನೆ ಅಂತ, ನಾಳೆ ಸಾಯ್ತಾನೆ ಅಂತ, ನಾಳೆ ಅನ್ನೋದು ಬರಲೇಬಾರದು ಅಂತ ಅವಳು. ಸೂರ್ಯೋದಯ ಆದ್ರೆ ಸಾಯ್ತಾನಲ್ಲ, ನಾಳೆ ಸೂರ್ಯ ಹುಟ್ಟೋದೇ ಬೇಡ ಅಂತ ಅವಳಂದು. ಅವಳ ಮಾತಿಗೆ ಸೂರ್ಯ ಹುಟ್ಟಲೇ ಇಲ್ಲ, ಇವಳ ಮಾತಿಗೆ ಬೆಲೆ ಕೊಟ್ಟು ಸೂರ್ಯನೇ ಹುಟ್ಟಲಿಲ್ಲ. ಒಂದ್ ದಿವಸ ಆಯ್ತು, ಗಡಿಯಾರ ಮುಳುತಿರ್ತಾ ಇದೆ, 24 ಗಂಟೆ ಆಯ್ತು, ಮತ್ತೆ 20 ಸೂರ್ಯ ಹುಟ್ಟತಾ ಇಲ್ಲ. ಭಾರಿ ವಿಚಿತ್ರ ಪರಿಸ್ಥಿತಿ, ಸೂರ್ಯೋದಯ ಆಗದೇ ಇದ್ದಂತ. ಏನ್ ಮಲ್ಕೊಳ್ಳೋರಿಗೆಲ್ಲ ಭಾರಿ ಖುಷಿ, ನಿದ್ದೆ ಮಾಡೋರಿಗೆಲ್ಲ ಅವ್ರಿಗೆ ಬೇಜಾರು ಹಿಡಿದೋಯ್ತಂತೆ, ಸೂರ್ಯನೇ ಹೇಳ್ತಾ ಇಲ್ಲ, ಉದಯಿಸ್ತಾ ಇಲ್ಲ, ಎಷ್ಟೊತ್ತು ಮಲ್ಕೊಳ್ಳೋದು ಅಂತ. ಏನು ಪ್ರಾತಃ ಕಾಲಕ್ಕೆ ಕರ್ಮಗಳೆಲ್ಲ, ಹೋಮ ಇಲ್ಲ, ಹವನ ಇಲ್ಲ, ಎಲ್ಲ ಕರ್ಮ ನಿಂತು ಹೋಯ್ತು. ಸಂಧ್ಯಾದಿಗಳೆಲ್ಲ ಬ್ರಹ್ಮದೇವರ ಹತ್ರ ಹೋದ್ರು, ಋಷಿಗಳು, ದೇವತೆಗಳೆಲ್ಲ. ಇಂಥ ಪ್ರಸಂಗ ಬಂದಿದೆ, ಸೂರ್ಯೋದಯನೇ ಆಗ್ಬಾರ್ದು ಅಂತ ಅವಳು ಅಂದ್ಬಿಟ್ಟಿದ್ದಾಳೆ ಅಂತ.
ಹಾಗಾದ್ರೆ ಇದಕ್ಕೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಅನಸೂಯ ಅಂತ ಒಬ್ಳಿದ್ದಾಳೆ, ಅನಸೂಯಾಳ ಹತ್ರ ಹೋಗಿ ನೀವು ಕೇಳ್ರಿ, ಅವಳೆಲ್ಲ ಪರಿಹಾರ ಹೇಳ್ತಾಳೆ. ಆಗ ಅನಸೂಯ ಬಂದು ಈ ಪತಿವ್ರತೆ ಹೇಳಿದ್ರಂತೆ, ಹಾಗೆಲ್ಲ ಸೂರ್ಯೋದಯ ಆಗ್ಬಾರ್ದು ಅಂತ ಹೇಳ್ಬೇಡ, ಸೂರ್ಯೋದಯ ಆಗ್ಲಿ ಅಂತ ನೀನು ಹೇಳು. ಅರೆ ನಾನ್ ಹೆಂಗ್ ಹೇಳಲಿ, ಸೂರ್ಯೋದಯ ಆದ್ರೆ ನನ್ ಗಂಡ ಸಾಯ್ತಾನಲ್ಲ ಅಂತ ಅವಳು. ಸೂರ್ಯೋದಯ ಆಗ್ಲಿ ಅಂತ ನೀನು ಹೇಳು, ಮೊದಲು ಸೂರ್ಯೋದಯ ಆಗ್ಲಿ, ನಿನ್ನ ಗಂಡ ಸತ್ರೆ ಬದುಕಿಸೋ ಜವಾಬ್ದಾರಿ ನಂದು ಅಂದ್ಲು ಅನಸೂಯ. ನನ್ನ ಸತ್ರ ನಾ ಬದುಕಿಸ್ತೇನೆ, ಒಪ್ಪಂದ ಮಾಡಿಕೊಂಡು ಅವಳು ಸೂರ್ಯೋದಯ ಆಗ್ಲಿ ಅಂತ ಅವಳಂದ್ಲು ಆ ಪತಿವ್ರತೆ. ಸೂರ್ಯೋದಯ ಆಯಿತು, ಗಂಡ ಮರಣಶೈಲಿಗೆ ಹಿಡಿದು ಬಿಟ್ಟ, ಇನ್ನೇನ್ ಪ್ರಾಣ ಹೋಗ್ತದೆ ಅನ್ನೋ ಪ್ರಸಂಗ ಬಂತು. ಆವಾಗ ಅನಸೂಯೆ, ನನ್ನ ಪಾತಿವ್ರತ್ಯ ಸ್ಥಿರವಾಗಿದ್ದಿದ್ರೆ ಇವತ್ತು ಇವನು ಸಾಯ್ದೇ ಇರಲಿ, ಜೀ ಬದುಕಲಿ ಅಂತ ಅವಳು ಅವಳು ಶಪಥ ಮಾಡಿಬಿಟ್ಲು. ಅವಳು ತನ್ನ ಪಾತಿವ್ರತ್ಯದಿಂದ ಇವನನ್ನು ಬದುಕಿಸಿ ಸಾಯ್ಲಿಕ್ಕೆ ಬಿಡ್ಲು. ಆ ಕಡೆ ಸೂರ್ಯೋದಯನಾಯಿತು, ಇದು ಆಯಿತು. ಹೀಗೆ ಆ ಅನಸೂಯ ಮತ್ತು ಆ ವಿಪ್ರನ ಹೆಂಡತಿ, ಕೌಶಿಕನ ಹೆಂಡತಿ ಪತಿವ್ರತೆ ಅವರ ಕಥೆ ಬರ್ತದೆ. ಆಗ ದೇವತೆಗಳು ಬಹಳ ಸಂತೋಷಪಟ್ಟರು. ಅನಸೂಯೆ ಕೇಳಿ, ನೀನೀಗ ಸೂರ್ಯೋದಯ ಮಾಡಿಸಿದವಳು ನೀನು, ಅವನು ಸಾಯ್ದೇ ಇದ್ದಂತೆ ನೋಡ್ಕೊಂಡವಳು ನೀನು, ನಿಂಗೇನು ವರ ಬೇಕು ಅಂತ ಕೇಳಿ. ಬ್ರಹ್ಮ ವಿಷ್ಣು ಮಹೇಶ್ವರರು ಮಕ್ಕಳಾಗಿ ಹುಟ್ಟಬೇಕು ಅಂತ ಅವಳು ಅನಸೂಯೆ. ಆದ್ರಿಂದ ಆ ಅನಸೂಯೆನೆ ಅತ್ರಿ ಋಷಿಗಳನ್ನು ಮದುವೆ ಮಾಡ್ಕೊಳ್ತಾಳೆ. ಬ್ರಹ್ಮ ವಿಷ್ಣು ಮಹೇಶ್ವರರೇ ಮಕ್ಕಳಾಗಿ ಹುಟ್ಟಿದ್ರು. ಬ್ರಹ್ಮದೇವರಿಗೆ ಅವತಾರ ಇಲ್ಲ, ಚಂದ್ರ ಹುಟ್ಟಿದ ಅತ್ರಿ ಅನಸೂಯರಿಂದ ಚಂದ್ರ ಹುಟ್ಟಿದ. ಚಂದ್ರನಲ್ಲಿ ಬ್ರಹ್ಮದೇವರ ಆವೇಶ. ಇನ್ನು ದತ್ತಾತ್ರೇಯ ಅಂತ ಪರಮಾತ್ಮ ದತ್ತಾತ್ರೇಯನಾಗಿ ಹುಟ್ಟಿದ. ಬ್ರಹ್ಮದೇವರಂತೂ ಚಂದ್ರನಲ್ಲಿ ಸೇರಿಕೊಂಡು ಚಂದ್ರ ಮಗನಾದ. ರುದ್ರದೇವರೇ ದುರ್ವಾಸರಾಗಿ ಹುಟ್ಟಿದ. ಹೀಗೆ ಮೂರು ಜನ ಮಕ್ಕಳಾಗ್ತಾರೆ. ಅದರಲ್ಲಿ ದತ್ತಾತ್ರೇಯನೇ ಅವನ ಮಹಿಮೆ. ದತ್ತಾತ್ರೇಯ ಮಾಡಿದ ಯೋಗ ಉಪದೇಶ, ಅಲರ್ಕ ಅನ್ನೋ ರಾಜನಿಗೆ ಯೋಗ ಉಪದೇಶ. ಅಲರ್ಕ ಅಂದ್ರೆ ಯಾರು, ಅವನ ಚರಿತ್ರೆ ಎಲ್ಲ ಮುಂದೆ ಬರ್ತದೆ. ಅಲರ್ಕನ ಚರಿತ್ರೆ ಏನು ಅಂತಂದ್ರೆ, ಅದು ಬಹಳ ಒಂದು ರೋಚಕವಾದ ಚರಿತ್ರೆ ಅಲರ್ಕಂದು. ಅಶ್ವತರ ಅಂತ ಒಬ್ಬ ನಾಗ ಇರ್ತಾನೆ ಪಾತಾಳ ಲೋಕದಲ್ಲಿ, ಅಶ್ವತರ ಅಂತ ಅವನ ಹೆಸರು. ಅವನಿಗಿಬ್ಬರು ಮಕ್ಕಳು ನಾಗಕುಮಾರರವರು. ಭೂಮಿಯಲ್ಲಿ ಒಬ್ಬನು ಋತಧ್ವಜ ಅಂತ ರಾಜ. ಆ ಋತಧ್ವಜ ರಾಜನಿಗೆ ಕುವಲಾಶ್ವ ಅಂತ ಹೆಸರು. ಅವನು ಸ್ನೇಹಿತ. ಪಾತಾಳದಲ್ಲಿರೋ ನಾಗಕುಮಾರರಿಗೆ ಭೂಲೋಕದಲ್ಲಿರ್ತಕ್ಕಂಥ ಇವನು ಸ್ನೇಹಿತ, ಋತಧ್ವಜ ಅಥವಾ ಕುವಲಾಶ್ವ. ಸ್ನೇಹಿತನಾದ್ರಿಂದ ಏನಾದರೂ ಸ್ನೇಹದಿಂದ ಒಂದು ಪ್ರತ್ಯುಪಕಾರ ಮಾಡಬೇಕಲ್ಲ. ದಿನಾ ಪಾತಾಳದಿಂದ ಅವರಿಬ್ಬರು ನಾಗಕುಮಾರರು ಭೂಮಿಗೆ ಬಂದು ಋತಧ್ವಜನ ಜೊತೆಗಿದ್ದು ಸಾಯಂಕಾಲ ವಾಪಸ್ ಹೋಗ್ತಿದ್ರಂತ. ಒಂದು ದಿವಸ ಅಪ್ಪ ಕೇಳಿದ, ನಾಗರಾಜ ಅಶ್ವತರ ಅಂತವನ ಹೆಸರು, ಏನಪ್ಪ ದಿನಾ ಹೋಗಿ ಬೆಳಗ್ಗೆ ಹೋಗಿ ರಾತ್ರಿ ಬರ್ತೀರಿ, ಎಲ್ಲಿ ಹೋಗ್ತೀರಿ? ಭೂಲೋಕದಲ್ಲಿ ಒಬ್ಬ ಸ್ನೇಹಿತ ಇದ್ದಾನೆ ಋತಧ್ವಜ ಅಥವಾ ಕುವಲಯಾಶ್ವ ಅಂತವನಿಗೆ ಹೆಸರು, ನಮ್ಮ ಸ್ನೇಹಿತ, ಅವನ ಮನೆಗೆ ಹೋಗಿ ಬರ್ತೀವಿ. ಆ ಸ್ನೇಹಿತ, ಮಿತ್ರ, ನೀವೇನು ಉಪಕಾರ ಮಾಡಿದ್ದೀರಿ ಅಂತ ಕೇಳಿ. ಏನು ಮಾಡಿಲ್ಲ. ಆಗ ತಂದೆ ಹೇಳ್ತಾನೆ, ಮಿತ್ರರು ಅಂದ್ಮೇಲೆ ಉಪಕಾರ ಮಾಡ್ತಾ ಇರಬೇಕು, ಅವ್ರಿಗೆ ಏನ್ ಆಪತ್ತು ಏನ್ ಬೇಕು ಕೇಳಿ ಮಾಡಿ. ಅದು ಮೈತ್ರಿ ಅಂದ್ರೆ ಸುಮ್ಮನೆ ಹಾಳು ಹರಟೆ ಹೊಡೆದು ಬಂದ್ರೆ ಹೇಗೆ? ಅವನಿಗೆ ಉಪಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಒಂದು ಪರಿಸ್ಥಿತಿಯಲ್ಲಿ ಅವನಿದ್ದಾನೆ ಅಂತ. ಏನದು ಅಂದ್ರೆ, ಆ ಋತಧ್ವಜನ ಕಥೆ ಹೇಳ್ತಾರೆ. ಅವನಿಗೆ ಒಳ್ಳೆ ಕುದುರೆ ಒಂದು ಯಾರೋ ಕೊಟ್ರಂತೆ, ಅದ್ಭುತವಾದ ಕುದುರೆ, ಗಾಲವರು ಅಂತನ್ನುವರು ಕೊಟ್ರು. ಆ ಕುದುರೆಯನ್ನ ಇಟ್ಕೊಂಡದ್ರಿಂದ ಅವ್ರಿಗೆ ಅದಕ್ಕೆ ಅವನಿಗೆ ಕುವಲಯಾಶ್ವ ಅಂತ ಹೆಸರು ಬಂತು ಋತಧ್ವಜನಿಗೆ. ಆ ಕುವಲಯಾಶ್ವನೇ ಈ ನಾಗಕುಮಾರರ ಸ್ನೇಹಿತ. ಒಂದು ದಿವಸ ಅವನು ಕುವಲಯಾಶ್ವ ಅಥವಾ ಋತಧ್ವಜ ಆ ಕುದುರೆ ಮೇಲೆ ಕೂತ್ಕೊಂಡು ಬೇಟೆಗೆ ಹೋದ. ಹಂದಿ ರೂಪದಲ್ಲಿ ಒಬ್ಬ ರಾಕ್ಷಸ ಇದ್ದ, ಪಾತಾಳಕೇತು ಅಂತ. ಅವನು ಬೆನ್ನ ತಗೊಂಡು ಹೋಗ್ತಾನೆ.
ಅವನು ಹೋದ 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 ಸೀದಾ ಪಾತಾಳಕ್ಕೆ ಹೋಗ್ಬಿಟ್ಟ. ಅವ್ರದ್ದು ಒಂದು ದೊಡ್ಡ ಬಿಲ ಪ್ರವೇಶ ಮಾಡ್ತಾನೆ. ಇವನು ಒಳಗೆ ಹೋದ, ಅಲ್ಲಿ ಗೊತ್ತಾಯ್ತು ಅಲ್ಲಿ ಅವನು ಸತ್ತೋದ. ಅವನು ಸತ್ತೋದ, ಹಂದಿಗೆ ಬಾಣ ಬಿಟ್ಟೆ ಕೊನೆಗೆ ಅದು ಸತ್ತೋದ ಒಂದು ಹೊಂಡದಲ್ಲಿ. ಇವನು ಅಲ್ಲಿ ಇಳಿದ ಅದು ಗೊತ್ತಾಯ್ತು. ಅಲ್ಲಿ ಒಬ್ಬ ಹೆಣ್ಣು ಮಗಳಿದ್ಲು, ಮದಾಲಸ ಅಂತ ಅವಳ ಹೆಸರು. ಅವಳನ್ನ ಅವನು ಕೂಡಿ ಹಾಕಿದ್ದ ಆ ಬಿಲದಲ್ಲಿ, ಯಾವತ್ತೋ ಮದುವೆ ಮಾಡ್ಕೋಬೇಕು ಅಂತ. ಅಷ್ಟೊಳಗೆ ಅವನು ಸತ್ತ, ರಾಕ್ಷಸ ಸತ್ತ. ಇವನು ಕೂಲೆ ಆಶ ಹೋಗಿ ಆ ಮದಾಲಸೆಯನ್ನು ನೋಡಿದ್ರೆ ಅವಳಿಗೆ ಸಂತೋಷ ಆಯ್ತು, ಅವಳನ್ನು ಮದುವೆ ಮಾಡಿಕೊಂಡೆ ಬಂದ. ಅಂತೂ ರಾಕ್ಷಸನ ಕೈಯಿಂದ ತಪ್ಪಿಸ್ಕೊಂಡು ಕೂಲೆ ಆಶನನ್ನು ಮದುವೆ ಮಾಡಿಕೊಂಡು ಚೆನ್ನಾಗಿ ಸಂಸಾರ ನಡೀತು. ಆ ಪಾತಾಳಕೇತುವಿಗೆ ಒಬ್ಬ ತಮ್ಮ ಇದ್ದ, ತಾಳಕೇತು ಅಂತ ಅವನ ಹೆಸರು. ಅಣ್ಣನ ಕೊಂದಿದ್ದಾನಲ್ಲ ಈ ಋತಧ್ವಜ ಅಥವಾ ಕೂಲೆ ಆಶ್ವ, ಅವನ ಮೇಲೆ ಸೇಡು ತೀರಿಸ್ಕೋಬೇಕು ಅಂತ ಇವನು. ಇವನೇನ್ ಮಾಡಿದ, ತಾಳಕೇತು ಒಂದು ಮುನಿವೇಷ ಹಾಕ್ಕೊಂಡು ಕಾಡಿನಲ್ಲಿ ಒಂದು ಪರ್ಣಕುಟಿಯನ್ನು ಕಟ್ಕೊಂಡು ಕೂತ. ಇವನು ಬೇಟೆಯಾಡುವ ಜಾಗ ನೋಡ್ಕೊಂಡು ಕೂತಿದ್ದಾನೆ. ಋತಧ್ವಜ ಬೇಟೆಯಾಡ್ತಾ ಅಲ್ಲಿಗೆ ಬಂದ. ಅಲ್ಲಿಗೆ ಬಂದಾಗ ಆ ತಾಳಕೇತು ಋಷಿ ವೇಷದಲ್ಲಿ ಇವನ ಹತ್ರ ಬಂದು, ಋತಧ್ವಜನ ಹತ್ರ ಬಂದು, ನಾನೊಂದು ಪಾತಾಳದಲ್ಲಿ ಯಜ್ಞ ಮಾಡ್ತಾ ಇದ್ದೀನಿ, ವರುಣನಿಗೆ ಒಂದು ಆಹುತಿ ಕೊಡಬೇಕು, ಅದಕ್ಕೆ ವಿಶೇಷವಾದ ಒಂದು ಆ ಕಂಠಾಭರಣ ಕೊಡಬೇಕು, ನಿನ್ನ ಕಂಠಾಭರಣ ಕೊಟ್ಟರೆ ಅದನ್ನು ನಾನು ಪಾತಾಳಕ್ಕೆ ಹೋಗಿ ವರುಣದೇವರಿಗೆ ಸಮರ್ಪಣೆ ಮಾಡಿ ಬರ್ತೇನೆ, ಆಗ ನನ್ನ ಯಜ್ಞ ಪರಿಪೂರ್ಣ ಆಗ್ತದೆ ಅಂಥೇಳಿ ಇವನು ರಾಜ ಒಬ್ಬ ಮನೆ ಕೇಳ್ತಿದ್ದಾನೆ ಅಂತ ಕೊಟ್ಬಿಟ್ಟ, ಕಂಠಾಭರಣ ಕೊಟ್ಟ. ಅದನ್ನು ತಗೊಂಡು ಆ ಮುನಿವೇಷದ ರಾಕ್ಷಸ ತಾಳಕೇತು ತನ್ನ ಆಶ್ರಮದಲ್ಲಿ ಅವನನ್ನು ಕೂಡಿಸಿ, ರಾಜನ ಕೂಡಿಸಿ, ನಾನು ಪಾತಾಳಕ್ಕೆ ಹೋಗಿ ವರ್ಣಯಾಗ ಮುಗಿಸಿ ಬರ್ತೀನಿ, ಅಲ್ಲಿವರೆಗೆ ಇದನ್ನು ನೋಡ್ಕೋತಾ ಇರು, ಈಗ ಬಂದ್ಬಿಡ್ತೇನೆ ಅಂತ ಹೇಳಿ ಪಾತಾಳಕ್ಕೆ ಹೋದ. ಪಾತಾಳಕ್ಕೆ ಹೋದವನಲ್ಲಿ ವರ್ಣ ಇಲ್ಲ, ಯಾಗ ಇಲ್ಲ, ಏನಿಲ್ಲ, ಎಲ್ಲ ಮೋಸ. ಋತಧ್ವಜನನ್ನು ಇಲ್ಲಿ ಕೂಡಿಸಿ ಪಾತಾಳಕ್ಕಿಳಿದು ಬೇರೆ ದ್ವಾರದಿಂದ ಮತ್ತೆ ಭೂಮಿಗೆ ಬಂದು ಈ ಋತಧ್ವಜನ ಮನೆಗೆ ಬಂದ. ಮನೆಯಲ್ಲಿ ಇವನ ಅಪ್ಪ, ಹೆಂಡತಿ, ಮದಾಲಸ ಅವರೆಲ್ಲ ಇದ್ದು ಅಲ್ಲಿ ಬಂದು ಆ ಕಂಠಾಭರಣ ತೋರಿಸಿದ. ನೋಡಿ, ಇವತ್ತು ಋತಧ್ವಜ ಬೇಟೆಗೆ ಬಂದಾಗ ಯಾರೋ ಒಬ್ಬ ರಾಕ್ಷಸನಿಂದ ಸತ್ತೋಗ್ಬಿಟ್ಟ, ನನ್ನ ಆಶ್ರಮದ ಹತ್ರ ರಾಕ್ಷಸ ಕೊಂದ ಹಾಕಿದ ಅವನನ್ನ, ಕಂಠಾಭರಣ ಒಂದು ನನಗೆ ಸಿಕ್ತು, ಅವಂದೇನ ನೋಡ್ರಿ ಅಂತ ಕೊಟ್ಟ. ಅವಂದೇ ಇವನೇ ಇಸ್ಕೊಂಡು ವರುಣದೇವರಿಗೆ ಸಮರ್ಪಣೆ ಮಾಡ್ತೀನಿ ಅಂತ ಇಸ್ಕೊಂಡು ಆ ಕಂಠಾಭರಣ ತಗೊಂಡು ಅವನ ಮನೆಗೆ ಹೋಗಿ, ನೋಡಿ ನಿಮ್ಮ ಇವನು ಸತ್ತಿದ್ದಾನೆ, ಇಲ್ಲಿದೆ ಕಂಠಾಭರಣ, ನೋಡಿದ್ರೆ ಅವಂದೇ. ಇದು ನೋಡಿ ಮದಾಲಸೆಗೆ ಬಹಳ ದುಃಖ ಆಯ್ತು. ಕಂಠಾಭರಣನೇ ಬಂದಿದೆ ಗಂಡಂದು, ಹಾಗಾದ್ರೆ ಅವನು ಸತ್ತಿದ್ದಾನೆ ಅಂತ ಅರ್ಥ. ಜೋರಾಗಿ ವಿಲಾಪ ಮಾಡಿ ಅವಳು ಆತ್ಮಹತ್ಯೆ ಮಾಡಿ. ಋತಧ್ವಜನ ತಂದೆ ಶತ್ರುಜಿತ್ ಅಂತ ಅವರೆಲ್ಲರೂ ವಿಲಾಪ ಮಾಡ್ತಿದ್ದಾರೆ. ಎಷ್ಟು ಎಷ್ಟೊತ್ತಾದ್ರೂ ಬರಲೇ ಇಲ್ಲ ಇವನು, ಬರಲೇ ಇಲ್ಲ, ಬರಲೇ ಇಲ್ಲ. ಆ ಮುನಿ ಬಂದು, ರಾಕ್ಷಸನೇ ಮುನಿ ವೇಷದಿಂದ ಬಂದು ಕಂಠಾಭರಣ ಬೇರೆ ಕೊಟ್ಟು ಹೋಗಿದ್ದಾನೆ. ಅದರಿಂದ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡ್ಲು. ಮದಾಲಸೆ ಇಡೀ ಅರಮನೆ ಪೂರ್ತಿ ಶೂನ್ಯ ಆಗ್ಬೇಕು. ಸ್ವಲ್ಪ ಹೊತ್ತಾದ ಮೇಲೆ ಯಾಕೋ ಇವನು ಬರಲೇ ಇಲ್ಲ, ಇವನು ಮುನಿ ಕಂಠಾಭರಣ ತಗೊಂಡು ಹೋದ, ಅವನು ಬರ್ತೀನಿ ಅಂತಂದಿದ್ದ, ವರ್ಣೆಯಾಗಿ ಮುಗಿಸಿ ಬರ್ತೀನಿ ಅಂತ ಅವ್ನು ಬರ್ಲಿಲ್ವಲ್ಲ, ಏನೇ ಆಗಲಿ ಮನೆಗೆ ಹೋಗೋಣ ಅಂತ ತಿಳಿಸಿದ. ಮನೆಗೆ ಬಂದ, ಮನೆಗೆ ಬಂದು ನೋಡಿದ್ರೆ ಹೆಂಡತಿ ಸತ್ತಿದ್ದಾಳೆ, ಇವನು ಸತ್ತಿದ್ದಾನೆ ಅಂತ ತಿಳ್ಕೊಂಡು ಅವಳು ಸತ್ತಿದ್ದಾಳೆ. ಭಾರಿ ದುಃಖ ಆಯ್ತು. ಅವತ್ತಿನಿಂದ ಅವನು ಎಲ್ಲ ಊಟ ನೀರು ಎಲ್ಲ ಬಿಟ್ಟು ಸನ್ಯಾಸಿ ಅಂತೆ ಆಗಿದ್ದ. ಎಷ್ಟು ಒತ್ತಾಯ ಮಾಡಿದ್ರು ಬೇರೆ ಮದುವೆ ಮಾಡ್ಕೊ. ಈ ನಾಗಕುಮಾರರೇ ಅವನ ಫ್ರೆಂಡು, ಅವನ ಸ್ನೇಹಿತರು, ಅಶ್ವತ್ಥರ ನಾಗನ ಮಕ್ಕಳಿಬ್ರು, ಅವರು ಒತ್ತಾಯ ಮಾಡಿದ್ರು. ಏನು ಮಾಡಿದ್ರು, ಅವನು ಸನ್ಯಾಸಿ ಥರ ಇದ್ದ. ಬಹಳ ಚಿಂತೆ ಹಿಡಿತು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಗೊತ್ತೇ ಆಗ್ಲಿಲ್ಲ. ಕೊನೆಗೆ ಇದನ್ನೇ ಆ ನಾಗಕುಮಾರರು ತಮ್ಮ ತಂದೆಗೆ ಹೇಳ್ತಾರೆ. ಅಶ್ವತ್ಥರ ಅನ್ನೋ ನಾಗನಿಗೆ ಹೇಳಿದ್ರು, ಸ್ನೇಹಿತ ನೀವು ಉಪಕಾರ ಮಾಡ್ಬೇಕು ಅಂತ ಹೇಳಿದ್ರಲ್ಲ, ಏನು ಉಪಕಾರ ಮಾಡ್ಕೊಳ್ಳೋದಾದ್ರೆ ನಾನು ಮದಾಲಸೆಯನ್ನೇ ಮಾಡ್ಕೊಳ್ಳೋದು ಅಂತ ಹಠ ಹಿಡಿದಿದ್ದಾನೆ. ಅವಳು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾಳೆ, ಏನ್ ಮಾಡುದು. ಆಗ ಅಶ್ವತ್ಥರ ಹೇಳಿದ, ನಾನು ಉಪಾಯ ಮಾಡ್ತೇನೆ ಅಂತ. ನಾಗಕುಮಾರನ ತಂದೆ, ಇಬ್ಬರ ತಂದೆ, ಅವಳು, ಅವನು ಆ ಅಶ್ವತ್ಥರ ಅನ್ನೋ ನಾಗ ಸರಸ್ವತಿ ಸ್ತೋತ್ರ ಮಾಡ್ತಾನೆ. ಸರಸ್ವತಿಯನ್ನ ಸ್ತೋತ್ರ ಮಾಡಿದ. ಆಗ ಸರಸ್ವತಿ ಪ್ರಸನ್ನಳಾಗಿ ಒಂದು ಕಂಬಳಿ ಕೊಡ್ತಾಳೆ. ಕಂಬಲ ಅಂತ ಒಬ್ಬನನ್ನು ಕೊಟ್ರು, ಕಂಬಲ ಅಂತ.
ಅವರಿಬ್ರು ಸೇರಿಕೊಂಡು ಕಂಬಲ ಮತ್ತು ಅಶ್ವತರ ಇಬ್ರು ಸೇರಿ ಸಂಗೀತದಿಂದ ರುದ್ರದೇವರನ್ನ ಸ್ತೋತ್ರ ಪಡಿಸ್ತಾರೆ. ಕಂಬಲ ಮತ್ತು ಕಂಬಲ ಅಂತ ಒಬ್ಬನು ಸರಸ್ವತಿ ಕೊಟ್ಟದ್ದು, ಇವನ್ ಜೊತೆಗೆ ಸೇರಿ ಸಂಗೀತ ವಿದ್ಯೆನೂ ಹೇಳ್ಕೊಟ್ರು. ಅಶ್ವತರ ಮತ್ತು ಕಂಬಲ ಸಂಗೀತದಿಂದ ಸಂತೋಷ ಪಡಿಸಿದ್ರು ರುದ್ರದೇವರನ್ನ. ರುದ್ರದೇವರು ಪ್ರಸನ್ನರಾಗಿ ಏನ್ ಬರಬೇಕು ಅಂತ ಕೇಳಿದಾಗ ಮದಾಲಸೆನೆ ಹುಟ್ಟಬೇಕು ಅಂತ ಕೇಳ್ತಾನೆ ಅಶ್ವತರ ನಾಗ. ಯಾಕೆ ತನ್ನ ಮಕ್ಕಳ ಸ್ನೇಹಿತನಿಗೆ ಅವಳನ್ನ ಮದುವೆ ಮಾಡಿಸ್ಬೇಕು. ಆಗ ರುದ್ರದೇವರು ಹೇಳಿದ್ರು, ಹಾಗಾದ್ರೆ ನೀನು ನಿನ್ನ ತಂದೆ ಶ್ರಾದ್ದ ಮಾಡುವಾಗ ಮೂರು ಪಿಂಡ ಇಡ್ತೀಯಲ್ಲ, ಮಧ್ಯದ ಪಿಂಡವನ್ನ ನೀನು ತಿನ್ನು. ಮಧ್ಯದ ಪಿಂಡ ತಿಂದ್ರೆ ಮಕ್ಕಳಾಗ್ತಾರೆ, ಆದ್ರಿಂದ ಮಧ್ಯದ ಪಿಂಡ ನೀನು ತಿನ್ನು. ಈ ಅಭಿಪ್ರಾಯದಿಂದ ತಿನ್ನು, ಮದಾಲಸೆ ಹುಟ್ಟಬೇಕು ಅಂತ ನೀನು ಸಂಕಲ್ಪ ಮಾಡಿ ತಿನ್ನು, ಸಂಕೋಚ ಪಡಬೇಡ. ಆ ಪಿಂಡ ಭಕ್ಷಣದಿಂದ ಅವಳೇ ಹುಟ್ಟುತ್ತಾಳೆ. ರುದ್ರದೇವರು ಹೇಳಿದ ಈ ಉಪಾಯದಿಂದ ಅವನು ಶ್ರಾದ್ದ ಬಂತು. ಶ್ರಾದ್ದ ಮಾಡುವಾಗ ಮೂರು ಪಿಂಡ ಇಟ್ಟ, ಮಧ್ಯದ ಪಿಂಡವನ್ನು ಭಕ್ಷಣ ಮಾಡಿದ, ಅದೇ ಮದಾಲಸೆ ಹುಟ್ಟಿದ. ಆಮೇಲೆ ನಾಗಕುಮಾರನ್ನು ಕಳಿಸಿದ, ಮದಾಲಸೆ ಇದ್ದಾಳೆ ನೋಡು, ಹುಟ್ಟಿದಾಳೆ, ನಿನ್ನ ಸ್ನೇಹಿತ ಋತಧ್ವಜ ಅವನನ್ನು ಕರ್ಕೊಂಡು ಬಾ ಅಂತ. ಸುಮ್ಮನೆ ಇದೆಲ್ಲ ಹೇಳಲಿಲ್ಲ ಅವರು, ನಮ್ಮನೆಗೆ ಒಂದ್ಸಲ ಬಾ ಅಂತ ಆ ಋತಧ್ವಜನನ್ನ ಪಾತಾಳಕ್ಕೆ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಾಗ ಇಲ್ಲಿ ನೋಡ್ತಾನೆ ಮದಾಲಸೆ ಇಲ್ಲಿದ್ದಾಳೆ. ಹೇಗೆ ಬಂದ್ಲು ಏನು ಅಂತ ಎಲ್ಲ ಚರಿತ್ರೆ ಹೇಳಿದ್ರು. ಸತ್ತಿದ್ಲು, ಆದ್ರೆ ಮಧ್ಯಪಿಂಡ ಭಕ್ಷಣದಿಂದ ಅವಳನ್ನೇ ನಾನು ಹುಟ್ಟಿಸಿದ್ದೀನಿ, ನೀನು ಪುನಃ ಮದುವೆ ಮಾಡ್ಕೊಂಡು ಸುಖವಾಗಿರು ಅಂತ ಕೊಟ್ಟು ಕಳಿಸಿದ. ಇದು ನಾಗಕುಮಾರರಿಂದ ಆ ಸ್ನೇಹಿತನಿಗಾದಂತ ದೊಡ್ಡ ಉಪಕಾರ. ಆ ಅಶ್ವತರ ಇದನ್ನ ಸಾಧನೆ ಮಾಡಿಕೊಟ್ಟ. ಆ ಮದಾಲಸೆ ಮತ್ತೆ ಪುನಃ ಇವನ ಜೊತೆಗೆ ಜೀವನ ಸಂಸಾರ ಪ್ರಾರಂಭ ಮಾಡಿದ್ಲು ಋತಧ್ವಜನ ಜೊತೆಗೆ. ಆ ಮದಾಲಸೆಯಲ್ಲಿ ಹುಟ್ಟಿದವನೇ ಅಲರ್ಕ. ನಾಲ್ಕು ಮಕ್ಕಳು ಹುಟ್ಟುತ್ತಾರೆ, ಅಲರ್ಕ ಅನ್ನುವನೇ ಕೊನೆಯವನು. ಆ ಅಲರ್ಕ ಅನ್ನುವನು ಯೋಗಿ ಆಗ್ತಾನೆ. ಅಲರ್ಕ ರಾಜ ಕಾಶಿಯನ್ನ ಆಳ್ತಾ ಇದ್ದ, ಯೋಗಾಭ್ಯಾಸ ಅದನ್ನೆಲ್ಲ ಅಧ್ಯಯನ ಮಾಡಬೇಕು ಅಂತ ಹೇಳಿ ಆ ದತ್ತಾತ್ರೇಯ ಅನಸೂಯಲ್ಲಿ ಹುಟ್ಟಿದಂತಹ ದತ್ತಾತ್ರೇಯನ ಶಿಷ್ಯನಾಗಿ ಯೋಗವನ್ನ ಕಲಿತಾನೆ ಅಂತ ಪ್ರಾಸಂಗಿಕವಾಗಿ ಇದೆಲ್ಲ ಕಥೆಗಳನ್ನ ನಿರೂಪಣೆ ಮಾಡಿದ್ರು. ಅಲರ್ಕನಿಗೆ ದತ್ತಾತ್ರೇಯ ಹೇಳಿದಂತಹ ಯೋಗ ವಿಚಾರ ಎಲ್ಲ ಬರ್ತದೆ. ಹಾಗೆ ಇನ್ನು ಕೆಲವು ಅಪೂರ್ವ ಕಥೆಗಳೆಲ್ಲ ಇದೆ, ಅದನ್ನ ನಾಳೆ ದಿವಸ